ಚೀ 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 ನಮ್ಮ ಅಪ್ಪದನಲ್ಲವ ಪುಗ್ಶೆಟ್ಟಿನ ನಮಗ ತಿರುಶೆಟ್ಟಿನ ನಮಗ ಅಲ್ಲ ಕೆಟ್ಟಂದ್ರೆ ಜಿಪ್ಪುಣ ಶೆಟ್ಟಿ ನೋಡವ ಅಲ್ಲ ಮನ್ಯಾಗ ಅಡಿಗೆ ಮಾಡಾಕಂದ್ರ ಕಟಾನ್ ಕಟಿ ತಟಕ ಅಂದ್ರೆ ತಟಕ ಎಣ್ಣೆ ತಂದಿಡ್ತಾನ ಈಗ ನನಗೆ ಅಡಿಗೆ ಮಾಡ್ಬೇಕಂದ್ರೆ ಎಣ್ಣೆ ಕೊಳಂಬಿದೈತಿ ಎಣ್ಣೆ ಖಾಲಿ ಆಗೈತಿ ಏನ್ ಮಾಡ್ಲಿ ಅಂತೀನಿ ನೋಡ್ ನಾ ಈಗ ಹಾಯಿ ಸೀನಿಲ್ ಗಪ್ ನೋಡ್ತಾರೆ ಇಲ್ಲಿ ತಿಂಡೆ ನಿಮ್ದು ತಂಡಿ ಹವಾದಾಗ ಕಿಂಡಿ ಕೆಂಪರ ಮಾಡಿದ ಪ್ಯಾಸನ್ನ ಹರೇದ ಉಳಿದರ ಮುಟಕರಿಗೆ ಚೆನ್ನ ತಂಡಿ ಹವಾದಾಗ ಕಿಂಡಿ ಕೆಂಪರ ಮಾಡಿದ ಪ್ಯಾಸನ್ನ ಹರೇದ ಉಳಿದರ ಮುಟಕರಿಗೆಲ್ಲ ಚೆನ್ನ ಎಣ್ಣೆ ಬೇಕೇನ್ರಿ ಎಣ್ಣೆ ಗಾಣದ ಎಣ್ಣೆ ಸಿಂಗಾದ ಎಣ್ಣೆ ಕುಸ್ಬಿ ಎಣ್ಣೆ ಮತ್ತ ಉಚ್ಚಿಗೋಡ ಯಾವ್ದು ಬೇಕ್ರಿ ಬರ್ರಿ ಸಸ್ತು ಒಳಗೆ ಮಸ್ತಾಗಿ ಎತ್ಕೊಂಡು ಅಡಿಗೆ ಮಾಡ್ಕೊಂಡು ಊಟ ಮಾಡ್ರಿ ನನಗ ನೋಡಿ ಒಂದ್ ಗಪ್ಕೊಂಡ್ರೆ ನಮ್ಮ ಮನ್ಯಾಗ ಎಣ್ಣೆ ಖಾಲಿ ಆಗೈತ್ರಿ ತರಬೇಕಂತ ಅಂಗಡಿಗೆ ಹೊಂಟಿದ್ನಿ ಇದ್ರಿಗೆ ನೀವು ಬಂದ್ರಿ ಬಹಳ ಪಾಡಾತ ನೋಡು ಅಲ್ಲ ಈ ಗಾಣದ ಎಣ್ಣೆ ಧರ್ಮ್ಯಾ ಬಂದು ಓಣ್ಯಾಗ ಹೆಜ್ಜೆ ಇಟ್ಟಂದ್ರ ಹರೇದ ಹುಡುಗ್ಯಾರಿಂದ ನಡ್ಕೊಂಡೆ ಹೆಂಗ ವಯಸ್ಸಿನ ಹುಡುಗ್ಯಾರ ಮಟ್ಟ ಕರ್ದ ಹಾಕಿಸ್ಕೊಂತಾರ ನಂದ ಎಂತ ಜೋಕ್ ಮಾಡ್ರದಿ ಏನದ ಹಾಕಿಸ್ಕೊಳ್ಳೋದು ಎಣ್ಣೆ ಹುಡುಗಿ ಎಣ್ಣೆ ಒಮ್ಮೆ ನಂದ ನಿಂದಿರ್ದಾಗ ಒಮ್ಮೆ ಹಾಕೊಂಡು ನೋಡ ಹೆಂಗ ಗಮ್ಮಂತೈತೆ ಲೇ ತುಕ್ ಹಿಡಿದು ಡಬ್ಬಿ ತಂದು ಎಷ್ಟು ಮಾತಾಡ್ತೇವ ಧರ್ಮೆ ಅಲ್ಲ ಅಷ್ಟು ಚಂದ ಐತೆ ನಿನ್ನ ಎಣ್ಣೆ ಏ ಹುಡುಗಿ ಡಬ್ಬಿ ತುಕ್ ಹಿಡ್ದತ್ ಅಂತೇಳಿ ಭಾಳ ಸೊಕ್ಕಿಲೆ ಮಾತಾಡಬೇಡ ಅದ್ರಾಗಿನ ಎಣ್ಣೆ ಭಾಳ ಪಗಾರ ಐತೆ ಒಮ್ಮೆ ನಿಂದಿರದಾಗ ನಂದ ಇಟ್ಟ ಹಾಕತ್ನಿ ಅಂದ್ರ ನಿಂದ ತುಂಬಿ ತೆಳಗ ತಾಟ ಬೀಳ್ಬೇಕ ನೋಡ ಲೇ ಉಡಾ ಜೋಕ್ ಮಾಡ್ರ ನಿನ್ನ ಡಬ್ಬ್ಯಾಗ ಎಣ್ಣೆ ಇರ್ತಾನ ಅಷ್ಟ ನಿನ್ನ ಹವ ಏನ್ ಎಣ್ಣೆ ಖಾಲಿ ಐತೆ ಇಟ್ಕೋ ಸರದ್ ಅಲ್ಲಿ ಹೆಂಗ್ ನಿಂತಾರ ದಂಡಿಗೆ ಅಣತಾಂಬ್ರ ಹಂಗ ಸರದ್ ನಿಂದಿರ್ಬೇಕಾಗತ್ತ ಬಲಿ ಜೋಕಿ ಏ ಹುಡುಗಿ ಎಣ್ಣೆ ಖಾಲಿ ಆಗೈತೆ ಅಂತೇಳಿ ಅಡ್ಜಸ್ಟ್ ಮಾಡ್ಕೋಬೇಡ 15 ನಿಮಿಷ ತಡಿ ಬ್ಯಾರೋಲ್ ಗಂಟೆ ಸ್ಟಾಕ್ ಮಾಡ್ತೇನೆ ನಿನಗೆ ಎಷ್ಟು ಬೇಕಷ್ಟು ಸ್ಟಾಕ್ ಮಾಡ್ಕೋ ಗಣ ತಿಂಡಿ ಅದನ್ನ ಬಿಡಿ ನೋಡ್ ದೋಸ್ತ ನನಗೆ ನೀನು ಎಣ್ಣೆ ಚಲೋ ಅನಿಸ್ತು ಅದನ್ನ ಕಂಟಿನ್ಯೂ ಮಾಡ್ತೀನಿ ಇಲ್ಲಂದ್ರೆ ಇಲ್ಲೇ ಸಂಧ್ಯಾಗ ಯಾವ್ದಾರ ಒಬ್ಬ ನೋಡ್ತೀನಿ ನೋಡು ಹುಡುಗಿ ನಾನೇ ಈ ಹುಳಿ ಮಾವನ ಎಣ್ಣೆ ಐತಿ ಭಾಳ ಪಗರ ಸಿಂಗಾದ ಎಣ್ಣೆ ಐತಿ ಕುಸಿಬಿ ಎಣ್ಣೆ ಐತಿ ಸೂರ್ಯಪಾನ ಎಣ್ಣೆ ಐತಿ ಅಗಸಿ ಎಣ್ಣೆ ಐತಿ ತೆಲಿಗೆ ಹಚ್ಕೊಳಕ ಎಲ್ಲಿ ಬೇಕಾದ್ರೆ ಹಚ್ಕೊಳಕ ಒಗಟ್ನೂರು ಕೊಬ್ಬರಿ ಎಣ್ಣೆ ಐತಿ ಯಾವ್ದು ಕೊಡ್ಲಿ ನನಗೆ ಅಡಿಗೆ ಮಾಡಕ ಚಲೋ ಎಣ್ಣೆ ಕೊಡ್ರಿ ಅಪ್ಪ ಚಲೋ ಎಣ್ಣೆ ಇದ್ರು ಸಾಕು ನನಗೆ ಪಟ್ನ ಹಾಕ ಮ್ಯಾಲ್ಗಿರ್ ಚಲಿಗಿದ್ಯಪ್ಪ ನೀ ಮೊದ್ಲ ಹೊಸ ಏ ಹುಡುಗಿ ಈ ಹುಳಿ ಹುಡುಗನ ಎಣ್ಣೆ ಐತಿ ಭಾಳ ಟೇಸ್ಟ್ ಮೈ ಮ್ಯಾಲ ಬಿದ್ರೆ ಮಾಡ್ಕೋಬೇಡ ವೇಸ್ಟ್ ನಾನು ಎಣ್ಣೆ ಉಂಡು ಹುಡುಗ್ಯಾರ ಎಲ್ಲಾರು ಕೈ ಎತ್ತಿ ಹೇಳ್ಯಾರು ಹುಲಿ ಮಾವನ್ ಎಣ್ಣೆ ಬೆಸ್ಟ್ ಐತೆ ಅಂತ ಅಷ್ಟು ಶೂರ್ ಐತೆ ನೀನು ಎಣ್ಣೆ ಮೊದಲ ಹಾಕ ಮೈ ಮೇಲೆ ಚಲಗಿದ್ದಿ ಮತ್ತೆ ಪಟ್ನ ಹಾಕ ಹುಡುಗಿ ಮೆಲಕಾಸ ಹಾಕ್ಬೇಕ ಮತ್ ಮೈ ಮೇಲೆ ಚಲಗಿದ್ದಿ ಏನೇ ನಿನಗ ಗಟ್ಟಿಗೆ ಹುಡ್ಕೋ ಅಗಲಾಡ್ಸ್ಬೇಡ ಅಂತೇಳಿ ಗಟ್ಟಿಗೆ ಹುಡ್ಕೋ ಅಗಲಾಡ್ಸ್ಬೇಡ ಹಾಕಿರ ಹಾಕಿ ಹಿಡ್ಕೋತೀನಿ ಏನ್ ಜೋಕ್ ಮಾರದಿ ಅವನಿ ಎಣ್ಣೆ ತಳಗ ಚಲಿದಲ್ಲಿ ಇಳಿಸಿನ ಬೋಗನ್ ತುಂಬೆ ಸಾಕ್ ಡಬ್ಬಿ ತಳಗ ಇಳಿಸ ಜೋಕ್ ಮಾರ ಏ ಹುಡುಗಿ ನಿಂದ ಇರೋದ ಭಾಳ ಸಾಂದ್ ಐತಿ ಅದ್ರ ಕೂಡ ಗುದ್ದಾಡಿ ರಗಡ ಆತ ನನಗೆ ರಗಡ ಆತ ಈಗ ಸಮಾಧಾನ ಆತ ನೋಡ್ರಿ ನನಗ ಈಗ ಸಮಾಧಾನ ಆತ ಯಪ್ಪ ನೀ ಹುರುಪ್ನಾಗ ಇರ್ತಿರಲ್ಲ ಗೊತ್ತಾಗಲ್ಲ ಮತ್ತೆ ಹೆಂಗ್ ಗೊತ್ತಾಗ್ಬೇಕದ್ ನಿಮಗ ಈಗ ಹೊಸ ಹುರುಪ ಬಂತೆ ನನಗ ಹೊಡಿ ಹುಡುಗಿ ಗಿಚ್ಚ ಗಿಲ್ಗಿಲಿ ಅನ್ನುವಂಗ ಒಂಥರ ನಾರಕತ್ತದಪ್ಪ ನಮ್ಮನೆ ಚಿಂಗ್ ಇರ್ತದ ಅದ ನನಗೆ ಚಿಂಗ್ ಅಂದ್ರೆ ಇಷ್ಟ ಆಗಲ್ಲ ಡೋಂಟ್ ಲೈಕ್ ಇಟ್ ನೀನು ಬೇಕಾದ್ ತಗೋ ಚಿಂಗ್ ಅಂದ್ರೆ ಬೇಕಾದ್ರೆ ತಗೋ ಬೇಡ ಅಂದ್ರೆ ಮತ್ತೆ ಗಮ್ ಅನ್ನೋದು ಅದು ಐತಿ
ಡ್ಯಾನ್ಸ್ ಅದಿಂದ ಕೊಡತ್ತೆ ಎಬಸ್ ವ್ಯವಸ್ಥೆ 2020 ಬಿಸ್ಕಿಟ್ ಡೇರಿ ಮಿಲ್ಕ್ ಚಾಕಲೇಟ್ ಕೊಡ್ತೇನ ಹೂವನ್ನ ಆನಿ ಬಂತೊಂದು ಆನಿ ಆಟ ಆಡಿದ ಮ್ಯಾಲ ಬೆಕ್ಕದ ನೀ ತಿನ್ನ ಏ ಗಿಡ್ಡಿ 1 2 3 4 2020 ಬಿಸ್ಕಿಟ್ ಡೇರಿ ಮಿಲ್ಕ್ ಚಾಕಲೇಟ್ ಕೊಡ್ತೇನ ಹೂವನ್ನ 2020 ಬಿಸ್ಕಿಟ್ ಡೇರಿ ಮಿಲ್ಕ್ ಚಾಕಲೇಟ್ ಕೊಡ್ತೇನ ಹೂವನ್ನ ಆನಿ ಬಂತೊಂದು ಆನಿ ಆಟ ಆಡಿದ ಮ್ಯಾಲ ಬೇಕಾದ ನೀ ತಿನ್ನ ಆನಿ ಬಂತೊಂದು ಆನಿ ಆಟ ಆಡಿದ ಮ್ಯಾಲ ಬೇಕಾದ ನೀ ತಿನ್ನ ಬಡಬವ ಬೆಕ್ಕಂತ ದಿವಸ ತಂದ ಕೊಡುತ್ತನ ಸುತ್ತ ಹಳ್ಳ್ಯಾಗ ಜಾತ್ರಿ ನಡೆದರ ಕರ್ಕೊಂಡ ಹೊಕ್ಕನ ಅಂಗೈಯಾಗ ಹಿಡಿದ ರಾಣಿ ಹಂಗ ನಿನ್ನ ಸಕತ್ತನ ಬೇಕಾದ ಬೇಡ ಬಾಯಾಗ ಬರುತ್ತಡ ಕೈಯಾಗ ಇಡುತ್ತೇನ ಒಂದು ಉಟ್ಟ ಸೀರೆ ಮತ್ತೆ ಮೂಡ ಬೇಡ ಮುಂಚೆನೆ ಮಾಡಿದ ಅಡುಗೆ ಮದ್ದನ ತಿನ್ನ ಬೇಡ 2020 ಬಿಸ್ಕಿಟ್ ಡೇರಿ ಮಿಲ್ಕ್ ಚಾಕಲೇಟ ಕೊಡ್ತೇನ ಹೂವನ್ನ ಆನಿ ಬಂತೊಂದು ಆನಿ ಆಟ ಆಡಿದ ಮ್ಯಾಲ ಬೇಕಾದ ನೀ ತಿನ್ನ ಯಾವ ನನಗೆ ಗಿಡ್ಡಿ ಅಂತಿರ್ಲ ಅವನು ಸ್ವಾಮನ್ ಮೇಲೆ ಆನೆ ಸರ ಮೈಕ್ ಮಾತ್ರ ಕಿರುನ ಹಾಕಿಲ್ಲನ್ರಿ ಓಣ್ಯಾಗ ಕೂಡಿದ ಪ್ರೀತಿ ಕನಸಿನಾಗ ಬಂದ ಕಾಟಿ ಬಿ ನಿಮ್ಮ ಬಾಯಾಗಿಸಿ ಈಗ ನಂದೈತೆ ನಾ ಹಾಡ್ತೀನಿ ಕೇಳು ಕೈ ಕೈ ಹಿಡ್ಕೊಂಡು ತಿರುಗಾಡಿ ಎನ್ನ ಚಂದ
ಕಸಕಂತ ಮೂಲಕ ಬಾರಲಿ ಚಂಪಾ ಕಾಡತೈತಿ ದಿನ ಬೆಳಗ ಅಯ್ಯೋ ಮಾಮ ಹಸಿವುಳಿದೆ ನೀರಡಕಿಲ್ಲ ನೀ ಬರ್ತಿ ಯಾವಾಗ ನಿನ್ನ ನೆನಪು ನನ್ನೊಳಗ ಕಾಡತೈತಿ ದಿನ ಬೆಳಗ ನಿನ್ನ ನೆನಪು ನನ್ನೊಳಗ ಕಾಡತೈತಿ ದಿನ ಬೆಳಗ ಹಸಿವುಳಿದೆ ನೀರಡಕಿಲ್ಲ ನೀ ಬರ್ತಿ ಯಾವಾಗ ನಿನ್ನ ನೆನಪು ನನ್ನೊಳಗ ಕಾಡತೈತಿ ದಿನ ಬೆಳಗ ಕಸಕಂತ ಮೂಲಕ ಬಾರಲಿ ಚಂಪಾ ಹೊಲದಾಗ ತೆಗಿತಾರ ಬರಲಿಲ್ಲ ನನ್ನ ಬಾವಿ ದಂಡಿ ಗಿಡ ಐತಿ ಚಂಪಾ ಸುಂದರ ನಿಧಿ ಚಂಪಾ ಟಮಾಟಿ ಚಂಪ ಚಂಪಾ ಹುಡುಗಿ ಹೊಡಿತಾರ ಒಂದು ಪಂಪ. ಟಮಾಟಿ ಚಂಪ ಚಂಪಾ, ಹುಡುಗಿ ಹೊಡಿಬಾರ ಒಂದು ಪಂಪ. ಅವಂಗ ಬಡದ್ ರೂಢಿ ಐತಿ ಹೊಲದಾಗ ಎತ್ತಿನ ಕೈ ಫುಲ್ ರೂಢಿ ಐತಿ ಎತ್ತಿನ ಕೈ ಈಗ ನಾ ಹಾಡ್ಲೇನು ಒಂದ್ ಹಾಡ್ತೀನಿ ನಾನು. ಒಂದ್ ಹಾಡ್ತೀನಿ ತರಕಾರಿ ಬೇಕೇನ್ರಿ ತರಕಾರಿ ಅಂಜಾನಿ ಅಂಜಾನಿ ಮುಟ್ಟ ಕೊಂಡ ಪತ್ತಲ ಮೆಟ್ಟ ಕೊಂಡ ಚಪ್ಪಲ ಸಿಗರ ಬಾರ ನಿಮ್ಮ ಬಿಟ್ಟಲ ಅಮ್ಮವತ್ತಿ ಕರಿ ಗತ್ತಲ ಮಂದಿ ನೋಡ ಸುತ್ತ ಮುಚ್ಚಲ ಅಮ್ಮವತ್ತಿ ಕರಿ ಗತ್ತಲ ಮಂದಿ ನೋಡ ಸುತ್ತ ಮುಚ್ಚಲ ಏಯ್ ಈಗ ನಂದೈತೆ ಯಾವ ಕೈ ಕುಯ್ ಕಾಣಂಗಿಲ್ಲ ಇಲ್ಲಿ ಕೇಳ ಏಯ್ ಬಿ ಇಶಿನ ಬರ್ರಿ ಅದ ಅಪ್ಪ ನೀ ಮಾಮ ಈಗ ನಾ ಹಾಡ್ತೀನಿ ಕೇಳ ಮತ್ ನಾ ಹಾಡೇ ಇಲ್ಲ ಒಂದು ಕೇಳಂಗಾರ ಹಾಡ್ಲ ಹಾಡ್ಲೇನ ಬ್ಯಾಡ ಅನ್ನಕತ್ತಾರ ಅವ್ರು ಹಾಡ್ಲ ಏಯ್ ಮಾಮಗಳು ಈಚ್ ಕೇಳಕತ್ತಾರ ಅಂದ್ರ ಮಾವಗಳು ಏ ಮಾಸ್ತರ್ ಹಾಡನತ್ತಾನ ಕೇಳ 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 ಮಾಮ ಹಾಡ್ತೀನಿ ಮರಿಲಿಂಗ ಗೆಳೆಯ ಎದುರ ಮುದ್ದಿನ ಮಾವನ ನಮ್ಮ ಪ್ರೀತಿ ಒಡೆದನು ನಾ ನಂಬಿದ ಗೆಳೆಯನ ನಂಬಲ್ ಹೇಳು ಯಾರನ ಕುಡಿದ ಸಾಯತನನ ನಂಬಲ್ ಹೇಳು ಯಾರನ ಕುಡಿದ ಸಾಯತನನ ಒಂಟಿಯಾಗಿ ಒಳಗನ ಮರಿಲಿಂಗ ಗೆಳೆಯ ಎದುರ ಮುದ್ದಿನ ಮಾವನ ನಮ್ಮ ಪ್ರೀತಿ ಒಡೆದನು ನಾ ನಂಬಿದ ಗೆಳೆಯನ ತರಕಾರಿ ಬೇಕೇನ್ರಿ ತರಕಾರಿ ಬೆಂಡಿಕಾಯಿ ಹೀರಿಕಾಯಿ ಸೌಂತಿಕಾಯಿ ಮೆತ್ತನ ಮೂಲಂಗಿ ಕೆಂಪನ ಗದ್ರಿ ಹಿಡಿದು ಉದ್ರಿ ಹಿಡಿದ ಗದ್ರಿ 40 ರೂಪಾಯಿ ಕೆಜಿ ಯಾರಿಗೆ ಬೇಕು ಬರ್ರಿ ತರಕಾರಿ ತರಕಾರಿ ಏ ಬರ್ನ್ಯಾ ಏ ಬರ್ನ್ಯಾ ತರಕಾರಿ ವ್ಯಾಪಾರ ಮಾಡಕತ್ತೀಯಾನು ಓಡ ಬಸಂತಿ ತರಕಾರಿ ವ್ಯಾಪಾರಿ ಮಾಡಾಕತ್ತಾನೆ ಸೊಕಾಸ ಹೇಳ ಒಂದಿ ಎಲ್ಲರ ನನ್ನ ಯವ್ ನಾವು ಅಲ್ಲಿ ನೋಡ್ ಮಾತ್ ನಾ ಬೈತಾಗ ಚಿಮ್ಮುಡ್ ಕಿನಲ್ದಾಗ ಸೂತಾಡ ಮಾಡ್ಕೋತೀನಿ ಏನೇನ್ ತಂದಿದಿ ಸೌಂತಿಕಾಯಿ ಅದಾವ ಉದ್ದನು ಮತ್ತೆ ಹುರ್ಬರ್ ಕಿತ್ತಿದ್ದು ಹೀರಿಕಾಯಿ ಅದಾವ ಮೆತ್ತನ ಮೂಲಂಗಿ ಅದಾವ ನೋಡ ಮತ್ತೆ ಸ್ವಲ್ಪ ತಂಪಾಗತ್ತ ಬೇಕನ ಮತ್ತ ಕೆಂಪನ ಗಜ್ರಿ ಅದಾವ ನೋಡ ಯಾಕೆ ಬಸಂತಿ ನಿನಗೆ ಉದ್ದುದ್ದನಂದ್ರೆ ಭಾಳ ಇಷ್ಟನ ಮತ್ತ ನನಗೆ ಭಾಳ ಇಷ್ಟ ಮಾಮ ನನಗೆ ಭಾಳ ಇಷ್ಟ ಐ ತರಕಾರಿ ತರಕಾರಿ ಅಪ್ಪ ತರಕಾರಿ ಅಡಿಗೆ ಮಾಡಕ್ ತರಕಾರಿ ಯಾವ್ದಾದ್ರ ಏನ ಹೋಗ್ಲಿ ತರಕಾರಿ ನಿಮ್ಮ ಹೊಲ್ದಾದನು ಏನು ಮಂದಿ ಹೊಲ್ದಾನು ನಮ್ಮ ಹೊಲದ್ದು ಅದಾವ ಚಿನಿಮಿನಿ ಚುನಿಬಿನಿ ಮನಸ್ಸು ಕೊಟ್ಟು ಮೋಸ ಮಾಡಕತ್ತೀಯಲ್ಲ ರಮಣಿ ಮೊನ್ನೆ ಇಬ್ರು ಕೂಡಿ ಹಳ್ಳದ ದಂಡಾಗ ಆಡಿದ್ದು ಮರ್ತೀನ ಚಿನಪಾನೆ ಈ ಮಗನ ಸಂಘ ಬೆಳೆಸಿದ ಅಂದ್ರೆ ನಿನಗೆ ಬರ್ತೈತಿ ಬಾರ್ಕೋಲ್ಗುನಿ ಹಂಗ ತಪ್ಪು ತಿಳ್ಕೊಬೇಡು ನನ್ನ ರಾಜ ನೀನೇ ನನ್ನ ಕನಸಿನ ರಾಜ
ಹೇಳೇನ ಲೇ ಧರ್ಮ್ಯ ಬಸಂತಿ ಕೊಟ್ಟಾಳ ನನಗ ಪೋಜ ಪ್ರೀತಿ ಒಳಗ ಮನಸ್ಸು ಮಾಡ್ಯಾಳ ನಂದ ಸೀಜ ನಮ್ಮಿಬ್ಬರ ನಡಬರ್ಕ ಬಂದ ಮಗನ ಕಡ್ಡಿ ಆಡಿಸಿದ ಅಂದ್ರ ನಿನಗ ಬಡಿತೇನಿ ಚೂಪನ ಕಾಜ ಇಲ್ಲೇ ಬರ್ಮ್ಯ ನಮ್ಮ ಪ್ರೀತಿಗೆ ತರಬೇಡ ಈಗನ ನಡಕಾಗಿ ಬಂದೆಲ್ಲ ಹೆಗ್ಗಣ ಈಕಿನ ವಸಂತಿ ಮನಸ್ಸು ಗೆದ್ದ ಆಗಾವ್ ನಾನ ಲಗ್ನ ಈಕಿ ಸುದ್ದಿ ಕೇಳಿ ಮಗನ ನೀನ್ ಎದ್ಯಾಗ ಬರ್ದಂಗ ಆಗ್ಬೇಕು ದಬ್ಬನ ಹೊಟ್ಟಿ ಕಡಿಲಿ ನಿಮ್ಮದ ನಾನು ಬಿಡ್ ತಿಂದ್ರ ಹೊಟ್ಟಿ ಕಡಿಲಿ ಏ ಇಬ್ರು ಹಿಂಗ್ಯಾಕ್ ಜಗಳಾಡಕತ್ರಿ ನೀವ್ ಇಬ್ರು ದೋಸ್ತ್ರು ಇದ್ದಂಗ ಹಿಂಗ ದುಶ್ಮನ ಆಗಬೇಡ್ರಿ ನಡೆಸಿ ಅಲ್ಲಪ್ಪ ಕಣ್ಣ ಮುಚ್ಚಲೆ ಆಟ ಮೊದಲ ಯಾರಿಗೆ ಮಾಡಿಸ್ತಿ ಗೊತ್ತಿಲ್ಲ ಊಟ ಕೆಲಸ ಆದ ನಂತರ ಮಾಡ್ತಿ ಪಾಠ ಆಟ ಅದು ನೋಡಿ ನನಗೆ ಬಡ್ದಂಗ ಕತ್ತೆ ಎದ್ಯಾಗ ಚೂಪನ ಗೂಟ ಯಾರ ಹಣೆ ಬರ್ದಾಗ ಯಾರ ಅದಾರ ಅನ್ನೋದು ಯಾರಿಗೆ ಗೊತ್ತೈತಿ ನೋಡು ನನಗೆ ಸ್ವಲ್ಪ ಟೈಮ್ ಕೊಡು ಯಾರನ್ನ ಮದುವೆ ಅಕ್ಕಿ ನೋಡು ಲಾಸ್ಟಿಗೆ ಗೊತ್ತಾಕತಿ ಅದು ಹೇಳ್ಬಿಡ ಬಸಂತಿ ತಗೋರ ನನ್ನ ಕೆಂಪನ ಗಜ್ರಿ ಸ್ವಲ್ಪ ನೀರಾಗ ಹಾಕಿ ಉಜ್ರಿ ನಾನು ಕೆಂಪನ ಗಜ್ರಲೆ ಅಡಿಗೆ ಮಾಡ್ಕೊಂಡು ಹುಂದ್ರಿ ಅಂದ್ರೆ ನಿಮ್ಮ ಮನಸ್ಸಾಗುತ್ತ ತಂಪ ಹೊಳ್ಳಿ ಹುಲಿ ಬರ್ಮು ಮಾಮನ ಗಜ್ರಿ ಬೇಕಂತ ನೆನಪಾಗುತ್ತ ಹೌದಾ ಹಂಗಾದ್ರ ನನಗೊಂದು ಕೆಜಿ ನುಗ್ಗಿಕಾಯಿ 1 ಕೆಜಿ ಸೌಂತಿಕಾಯಿ 1 ಕೆಜಿ ಹಾಗಲಕಾಯಿ ಮತ್ತೆಂದವು ಎಲ್ಲದಾವ್ ನಿನಗೆ ಯಾವ ಐಟಮ್ಸ್ ಬೇಕು ಎಲ್ಲ ತಂದೇನೆ ಬೇಕಾರ್ತು ಇವೇನಿವು ಹೀರಿಕಾಯಿನ ಹಾ ಹೆಂಗ್ 1 ಕೆಜಿ ಹೀರಿಕಾಯಿ ಪಟ ಹಾ ಪಟ ಇಡೀ ಪಟ ಮತ್ತೆ ಕೊಟ್ಬಿಡು. ಹಾಕತ್ತಡ ಹಿಡ್ದ ಬಿಡ ಎಲ್ಲಿ ಹಾಕ್ತಿ ನೀ ಎಲ್ಲಿ ಹಾಕಿಸ್ಕೊಂತ ಎಲ್ಲಿ ಹಾಕ್ತೀನಿ ಚೀಲ ತಂದಿಲ್ಲ ನಾ ಮತ್ತೆ ನಾ ಏನು ಮಾಡ್ಲಿ ನಾನು ಯಪ್ಪ, ಚೀಲ ಹೇಳೇನಿ ಅವ್ನ. ಚೀಲ ನಿಂದು ಕಾಯಿಪಲ್ಲೆ ನಂದು ಇವ್ರು ಏನ್ ತಪ್ಪು ತಿಳ್ಕೊತಾರ ಮರ್ರಿ ಇವ್ರು ನನಗೇನು ಗೊತ್ತು ನೀ ಹೆಂಗ್ ಮಾತಾಡ್ತೀಯ ಮೊದ್ಲಕ್ಕ ಹಗ್ಗ ಹಗ್ಗ ಕೊಟ್ಟು ಕೈ ಕಟ್ಸ್ಕೊಂತಾರ ಗೊತ್ತೈತಿ ನಿನ್ನಂತಾರ ನೋಡೋರು ತಂಗಿಗೆ ಹಂಗೆಲ್ಲ ಅನ್ಬಾರ್ದು ಅಲ್ಲೋ ದೋಸ್ತ ಎಲ್ಲ ಆಕಿಗೆ ಕೊಟ್ಟೆ ಮತ್ ನನಗೇನು ದೋಸ್ತ ದೋಸ್ತ ಎಲ್ಲ ಆಕಿಗೆ ಕೊಟ್ಟೆ ಮತ್ ನನಗೇನು ಕೊಟ್ಟು ಓ ದೋಸ್ತ ನಿನಗೂ ಅದಾವಲಿ ದೋಸ್ತ ಬದನಿ ಗೂಟ ಆ ಬದನಿ ಊಟ ಅಂದ್ರೆ ಏನು ಲೇ ಅದ ಅದಲೇ ದೋಸ್ತ ಮೆತ್ತನ ಮೂಲಂಗಿ ಸ್ವಲ್ಪ ಒತ್ತಿಟ್ಕೊಂಡು ನಿನಗೂ ತಂಪಾಗತ್ತ ಅಲ್ಲಲೇ ತಮ್ಮ ನನ್ನ ಹೊಲದಾಗ ಮಳಮಾಳಾಗಿ ಏನೇನೋ ಮಾಡ್ಮದು ಉದ್ದ ಕರಿ ಕಬ್ಬು ಬೆಳೆಸೇನೆ ನಿನ್ನ ಮೂಲಂಗಿ ತಗೊಂಡೇನು ಹಣಿಗೆ ಬಡ್ಕೊಳ್ಳಿ ನಿನ್ನ ಮೂಲಂಗಿ ನೀನ ಒತ್ತಿಟ್ವ ಏಯ್ ಯಾಕೆ ಸುಮ್ಮ ಜಗಳ ಆಡ್ತೀರಿ? ವಾ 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 ಅಲ್ಲ ನೀವಿಬ್ರು ಯಾಕೆ ಹಿಂಗ್ ಜಗಳ ಆಡ್ತೀರಿ ನೀವು ನನ್ನ ಮುದ್ದಿನ ಜೋಡಿ ಹುಲಿಗಳಿದ್ದಂಗ ಇದ ಖುಷಿ ಒಳಗ ಹಾಕ್ರಿ ಒಂದು ಸ್ಟೆಪ್ಪ ಹಾ ಮತ್ತೆ ಆಗ್ತಾರ ಹೊಡಿ ತಡಿ ತಡಿ ಮಾಸ್ತರ್ ತಡಿ ಉಮೇಶ್ ಕುರಿ ಗೌಂಡಿ ಮೇಸ್ತ್ರಿ 20 ರೂಪಾಯಿ ಕೊಟ್ಟನ ತುಂಬಾ ನಡುಗುರಾಗ ಕಚ್ಚ ಕಚ್ಚ ಕಡಿಲಿ ಇದು ಬ್ಯಾಡ್ ನನಗೆ ಬೇರೆ ತರತನ ಬಿಡುದಿಲ್ಲ ಬಿಟ್ಟರ ಜಾತಿ ಮಗ ಅಲ್ಲ ವಾಟಿಕ ಶಾಂಪು ನಾವು ಅಡ್ಡಿ ಮಾತಲ್ಲ ನಾ ಡವ್ ಹಸ್ತೀನಿ ಡವ್ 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 ನಡುರಾಗ ನಡುಗುರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ ಬಿಟ್ಟರ ಜಾತಿ ಮಗ ಅಲ್ಲ ನಾ ತಿಳಿದಂಗ ಹಗರಿಲ್ಲ ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ ಊರಿಗೂರ ಬೆನ್ನ ಹತ್ತಿರು ತಿರುಗಿ ನಡೆದಾಕಿಯೇ ನನ್ನ ಮುಗ್ಧ ಮನಸ್ಸ ನೋಡಿ ಪ್ರೀತಿ ಮಾಡಿದಾಕಿಯೇ ಜೋಡೆಯನ್ನೆಲ್ಲ ಬಿಚ್ಚಿಕೊಂಡ ಸಾಲಿಗೆ ದೀನ ಹೋಗಾಕಿ ಹೈಸ್ಕೂಲ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ ಯಾರ್ದ ಕಣ್ಣ ಬಿದ್ದ ನಮ್ಮ ಪ್ರೀತಿ ಮ್ಯಾಗ ಆಗದ ಮಂದಿ ನಮ್ಮೆಲ ಗೆಳತಿ ಬಾಳ ಹಂಬಲ ನನ್ನ ಬಾಳೆಯೋಳು ಅನ್ನದ ಆಗಿದ್ದೀನಿ ಅದ ಮ್ಯಾಲ ನಡುವೂರಾಗ ಕಡದರ ಕಡಿಲು ನರತನ ಬಿಡುದಿಲ್ಲ ಬಿಟ್ಟರ ಜಾತಿ ಮಗಲ್ಲ ನಾ ತಿಳಿದಂಗ ಹಗರಿಲ್ಲ ಅವ ಹಾದ ನಿಂದ ಏನ್ ತಿಂಡಿ ಲೈಟ್ ನನಗ ಬಿಡ್ದ ನೋಡು ಫೋಕಸ್ ಮಾಡಿ ಬ್ರಹ್ಮಾಂಡವನೇ ತುಂಬಿಕೊಳ್ಳುವ ಬ್ರಹ್ಮಾಂಡವನೇ
ತುಂಬಿಕೊಳ್ಳುವ ಮೂರು ಕಾಸಿನ ಗಡಗಿ ಗಡಗಿ ಜಾಕಿ ತಂಗಿ ಗಡಗಿ ಜಾಕಿ ತಂಗಿ ಗಡಗಿ ಜಾಕಿ ತಂಗಿ ತುಂಬ ಕೊಟ್ಟ ಗಡಗಿ ಜಾಕಿ ತಂಗಿ ಯವ್ವ ಸುಖ ಏನ ಕಂಡೆ ಯವ್ವ ಸುಖ ಯವ್ವ ಸುಖ ಏನ ಕಂಡೆ ಅಯ್ಯೋ ಉತ್ತಮುಂಡೆ ಗಡಗಿದಾಕಿ ತಂಗೆ ಬ್ರಹ್ಮ ಕೊಟ್ಟ ಗಡಗಿದಾಕಿ ತಂಗೆ ಗಡಗಿದಾಕಿ ತಂಗೆ ಬ್ರಹ್ಮ ಕೊಟ್ಟ ಗಡಗಿದಾಕಿ ತಂಗೆ ಬ್ರಹ್ಮ ಕೊಟ್ಟ ಗಡಗಿದಾಕಿ ತಂಗೆ. ಎಲ್ಲಾರು ಮಾಡೋದು ಹೊಟ್ಟೆಗಾಗಿ ಗೇನು ಬಟ್ಟೆಗಾಗಿ. ಈ ಭುಜಂಗ ಶೆಟ್ಟಿ ಹೊಟ್ಟಿ ಬ್ಯಾರಿನ ಹಸದೈತೆ. ಅಜ್ಜ ಬಂದಾನ ತಂಗಿ ಅಜ್ಜ ಬಂದಾನ ಅಜ್ಜ ಬಂದಾನ ತಂಗಿ ಒಂದು ಹುಡುಗಿಗೆ ಇಬ್ರು ಹುಡುಗರು ಗಂಟು ಬಿದ್ದಾರ್ರಿ. ಹೆಣ್ಣಾಯಿಗೆ ಗಣ್ಣಾಯಿ ತಳಕ ಬಿದ್ದಂಗ ಯಾರ್ಲಿ ತಮ್ಮ ನೀವ? ಮುದುಕಾಗೆ ಮೂಲ್ಯ ಕುಂದ್ರದು ಬಿಟ್ಕೊಟ್ಟ ಶ್ರೀಪೂಜದ ಕರಡಿ ಬಿಟ್ಟಂಗ ಬಾಂದ್ರಿಪ್ಪ ಈ ಮಗ. ಒಂದ್ 5 ನಿಮಿಷ ಹೋಗಪ್ಪ, ಪೆಟ್ಟನ ಕೆಲಸ ಆಕೈತಿ. ಅಲೋ ನಿಮ್ಮ ಹೆರ್ದಾವ್ ಇಬ್ರ ಗಟ್ಟಿ ಆಗಿ ಮಸ್ತ್ ಫಿಗರ್ನ ಹಿಡ್ದಾರ್ರಿ. ಇನ್ನೂ ತಂಡಿ ಬಿಟ್ಟಿಲ್ಲೇನ್ರಿ ಮಂಗ್ಯ ನನ್ನ ಮಕ್ಕಳ್ರಿ. ಏ ಧರ್ಮ್ಯ, ನಿನ್ ಕೆಲಸ ಮುಗಿತಿಲ್ವ? ಪಟ್ನ ಬಾಯ್ ನಾನು ಪಾಳೆ ಶುರು ಆಕೈತೆ. ಸಟ್ನ ಮಾಡಿ ಪಟ್ನ ಎದ್ದು ಹೋಗ್ತೇನೆ ನಾ ಇನ್ನ. ಅಲ್ಲ ಇವ್ರು ಅವ್ರ ದಾರ್ಯಾಗ ಸುರು ಹಚ್ಕೊಂಡಾರ್ರಿ. ಅಪ್ಪ ದಾರ್ಯಾಗ ಸುರು ಹಚ್ಕೊಂಡಾರ. ಇವ್ನ ನಾಯಿಗೆ ಎದಿರಿ ಏನ್ರಿ ನಿಮ್ಮ ಹಿರ್ದಾಳು ಓದೊಂದ ನಿಮ್ಗೆ ಎಷ್ಟು ಹೇಳಿದ್ರು ಕಡಿಮೆ ಅಲ್ಲ. ಯಾರಿಗೆ ಗಪ್ಪನ ನಿಂತಾಳಲ್ಲ. ಯಪ್ಪ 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 ಓಯ್ ನಾನು ಯಪ್ಪ ನಿನ್ನ ಮಗಳು ಬಸಂತಿ ಮಾಡಬೇಡ, ನೀ ಬಾಳ ಚಿಂತಿ. ನಿಮ್ಮ ಅವನು ಮಾಡಾಕೈತಿ ಅಲ್ವಾ ನಿನ್ನ ಅವನು ಗೊತ್ತಿಲ್ಲದ ಕ್ಯಾಂತಿ. ಲೇ ಮಕ್ಕಳ್ಯ ಬರ್ಮ್ಯಾ ಧರ್ಮ್ಯಾ ಮಾನ್ಯಾರ ನಿಮಗ ತಾಕೀತ್ ಮಾಡಿ ಹೇಳಿದ್ನ. ಮತ್ತ ನನ್ನ ಮಗಳ ಜೋಡಿನ ನಿಂತಿರಲ್ರಿ ನಿಮಗ ಕಾಲ್ಮರಿಗೆ ಕಾವು ಹಾಸಿ ಹೊಡಿತೇನೆ. ನೋಡ್ರಿ ಶೆಟ್ರ, ನಿಮ್ಮ ಮಗಳ ಜೋಡಿ ಹಾಡ್ತೇವಿ ಕುಣಿತೇವಿ ಅಂತೇಳಿ ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ. ನಿಮ್ಮ ಮಗಳು ಕಾಸ ನಮ್ಮ ಸ್ವಾದ್ರತಿ ಮಗಳಿದ್ದಂಗ್ರಿಪ್ಪ. ಅತ್ತೆ ಮಗಳ ಅಂದ್ರ ಮಗನ ಮೋತಿ ಕೆತ್ತವಂಗ ಹೊಡ್ತೇನೆ. ಸತ್ಯ ನಿನ್ನ ಅವನು ನನ್ನ ಕೈಯಾಗ ಸತ್ಯ. ನನ್ನ ಮಾನ ಮರ್ಯಾದೆ ಈ ಊರ ಅಜ್ಜನ ಜಾತ್ರೆಯಾಗ ಎಲ್ಲ ಮಣ್ಣು ಪಾಲು ಮಾಡಿದ್ಯೋ ನಿನ್ನ ಅವನ. ಯಪ್ಪೋಯ್ ಪಪ್ಪ ಡ್ಯಾಡಿ ಇಚ್ಚಿ ಕುಡಿ ಬಾ. ಯಪ್ರೆ ಯಪ್ಪ ಏ ಗಪ್ಪು ಉಚ್ಚಿ ಕುಡಿಯವಲ್ಲ, ಉಚ್ಚಿ ಕುಡಿದಿಲ್ಲ. ನಿನ್ನೆ ಆಡೋ ಮುಂದೆ ಅವನ ಗಟ್ಟಿಗೆ ಚಿಕ್ಕ ತರಿ ಬಿಟ್ಟಿನ ಹಾಲು ಕುಡ್ದವನು ಮತ್ತೆ ಉಚ್ಚಿ ಕುಡಿಯವಲ್ಲ. ಅದ್ರಾಗಿನ ಹೇಳಿ ಕೇಳಿ ಮತ್ತೆ ಇವತ್ತಿನ ಬಿಟ್ರೆ ಮತ್ತೆ ಜಾತಿ ಮಗನ ಅಲ್ಲ ಮತ್ತೆ ಉಚ್ಚಿ ಕುಡುದಿಲ್ಲ. ನಾ ಇಬ್ರೊಳಗೊಬ್ರು ಸಟ್ ಮಾಡ್ಕೊಂಡ್ಬಿಡ್ತೀನಿ ನೋಡು. ನಿನ್ನ ಅವನ್ ಸೆಕೆಂಡ್ ಇಯರ್ ಮುಗಿಲ್ ತಡಿಯೋ. ನಿನ್ನ ಅವನ ನನಗ ಸೆಕೆಂಡ್ ಹ್ಯಾಂಡ್ ಗಂಡನ್ ತಂದ ಮದುವೆ ಮಾಡ್ತಾನೆ. ಈಗ ಸೀದಾ ಮನೆಗೆ ನಡಿಯೋ. ನಿನ್ನ ಅವನ ಮನೆಗೆ ನಡಿಯೋ. ಯಪ್ಪೋಯ್ ಹಾ ಹೇಳಿವ ನಿಮ್ ಮುಂದಡಿ ನಾ ಬರ್ತೀನಿ. ಯಾರು ನಡಿಯ ಮನೆಗೆ ನಡಿಯೋ. ದ್ಯಾಮಣ್ಣ ಬಸ್ಸಿದೋನಿ ಅವ್ರ 50 ಸಂತೋಷ್ ತಳವಾರ್ ಶೀತಳದಳ ಏನು ಚಂದ ನಾರತವ ಕೂದಲ ಗಿಡ್ಡನ ಹೆಣ್ಣಾಕಿ ಇಲ್ಲೋಡ್ನಿ ನಾ ಮೊದ್ಲ ಮಾನಸಿಕಾಗಿ ಹಗಲ ಮೂಲ ಅನಿಸ್ಬೇಡ. ನೆಂಪಿಗೆ ಬರುವಾಕಿ ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕೆ 1 2 3 4 ಶಂಪು ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲ ನಾ ಬರ್ತೇನಂತ ತೆರೆದಿಟ್ಟಿರುತ್ತಳ ಅವರ ಮನೆಯ ಬಾಗಲ ಕೆಂಪಾನ ಹೆಣ್ಣಾಕಿ
ನೆಂಪಿಗೆ ಬರುವಾಂಗಿಯೇ ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕೆ ವಾಟಿಕ ಶಂಪು ಹಚ್ಚಿ ತೊಳೆದಲ ಏನು ಚಂದನಾರ ತವ ಕೂದಲ ದಯವಿಟ್ಟು ಇಲ್ಲಿ ನಮ್ಮ ಇಲ್ಲಿ ವಾಸಿಸುವ ಆ ಹಕ್ಕಿ ಪಕ್ಷಿಯ ಕೂಗು ಕೇಳ್ತಾ ಇದ್ರೆ ನಿಜವಾಗ್ಲೂ ರೋಮಾಂಚನ ಅನಿಸ್ತಾ ಇದೆ. ಯಾರು ನೀವು? ಮೈ ಮೇಲೆ ಕಬರಿದೆಯಾ ನಿಮಗೆ? ಹರಿಯಾದ ಹುಡುಗರ ಕಂಡ್ರೆ ಹಂಗೆ ಹಾಯ್ಕೊಂತ ಹೋಗ್ತಿದ್ದೀರಲ್ಲ. ಯಾರೇ ನೀನು? ಒಳ್ಳೆ ಗೂಳಿ ತರದ ಬಂದು ನನ್ನ ಮೇಲೆ ಎದುರ್ತಾ ಇದೆಯಲ್ಲ, ಯಾರು ನೀನು? ನಾನು ಸುಂಟ್ರ ಗಾಳಿದ ಹಾಗೆ ಸೈಡ್ ಸರ್ದು ನಿಂತುಕೋ. ಈ ಗೂಳಿ ಕಾಲು ಕೆದರಿ ಗುದ್ದಿದ ಅಂದರೆ ಗೂಗಲ್ ನಲ್ಲಿ ಹುಡುಕಿದರೂ ಟ್ರೀಟ್ಮೆಂಟ್ ಸಿಗಲ್ಲ. ನೀನೇನು ಮಹಾರಾಜನ ಮಗಳೇನೆ? ಹೋಗಲೇ ಹೋಗು. ಯಾರು ನೀನು? ಒಳ್ಳೆ ಹಳ್ಳಿ ಗಮಾರನಂತೆ ಈ ರೀತಿ ಬಾಗಿ ಬಂದ ಹಾಗೆ ಮಾತನಾಡ್ತಾ ಇದೆಯಲ್ಲ. ನಾನು ಯಾರು ಗೊತ್ತಾ? ರಂಗೇಗೌಡನ ತಂಗಿ ರೇವತಿ. ಮೊದಲು ಸೈಡ್ ಸರ್ದು ನಿಂತುಕೋ. ಆ ರಂಗೇಗೌಡನ ತಂಗಿ ಆದ ಮಾತ್ರಕ್ಕೆ ನಿನಗೇನು ಎರಡು ಕೊಂಬಿರುತ್ತಾ? ಹೋಗಲೇ ಹೋಗು. ಏನು? ನಾನು ಆವಾಗಲಿಂದ ನೋಡ್ತಾ ಇದ್ದೀನಿ, ರೆಸ್ಪೆಕ್ಟ್ ಕೊಡದೆ ಅನ್ಎಜುಕೇಟೆಡ್ ತರ ಮಾತನಾಡ್ತಾ ಇದೆಯಲ್ಲ. ನೀನೊಬ್ಬ ಸ್ಟುಪಿಡ್ ಅಂತ ಕಾಣುತ್ತೆ. ಹಲೋ, ಎಕ್ಸ್ಕ್ಯೂಸ್ ಮೀ, ಗಿವ್ ರೆಸ್ಪೆಕ್ಟ್ ಅಂಡ್ ಟೇಕ್ ರೆಸ್ಪೆಕ್ಟ್. ಮೈ ಎಜುಕೇಶನ್ ಯೂನಿವರ್ಸಿಟಿ BA ಫೈನಲ್ ಇಯರ್ ಇನ್ ಧಾರವಾಡ. 4 ಅಕ್ಷರ ಕಲಿತ ಮಾತ್ರಕ್ಕೆ ಮೈಯಲ್ಲಿ ಕಪ್ಪು ತುಂಬಿಕೊಳ್ಳೋದಲ್ಲ. ನೋಡು, ಈ ರೇವತಿ ಮನಸ್ಸು ಮಾಡಿದ್ರೆ ನೀನು ಸುಟ್ಟು ಬೂದಿ ಆಗ್ತೀಯ. ಸಾವಿಗೆ ಹೆದರಿ ನನಗೆ ಶರಣಾಗಿ ಹೋಗು, ಸುಮ್ಮನೆ ಬಿಟ್ಟು ಬಿಡ್ತೀನಿ. ಈ ಭರತ ಗಡಿ ಕಾಯುವ ಸೈನಿಕನಾಗುತ್ತಾನೆ ಹೊರತು ನಿನ್ನಂತವಳಿಗೆ ಸೇವಕನಲ್ಲ. ಹಣದ ಮದದಲ್ಲಿ ಮೈ ಮಣ ಪುಳಕಿಸುವ ಸ್ವಚ್ಛಿನ ಹೆಣ್ಣೆ, ನಿನಗೆ ತಕ್ಕ ಉತ್ತರ ಕೊಡಲಾರದೆ ಬಿಡಲಾರೆ. 60 ಹಳ್ಳಿಗೆ ಅರಸ, ರಾಜ್ಯದಲ್ಲೇ ರಾಜಕೀಯ. ಈ ರೀತಿ ನಮ್ಮ ಅಣ್ಣನಿಗೆ ನಾನು ರಂಗೇಗೌಡನ ತಂಗಿ ಅಂದ ಮೇಲೆ ನನಗೆ ಸೊಕ್ಕಿನಿಂದ ಮಾತನಾಡ್ತೀಯ. ನಿಮ್ಮಣ್ಣ ರಂಗೇಗೌಡ ಭಾರಿ ದೊಡ್ಡ ಗಣಂದಾರಿ ಗಂಡಸೇನೆ. ಮೊನ್ನೆ ನೋಡಿದ್ದೇನೆ ಅವನ ಪೌರುಷನ. ಬಡ ಜನರ ರಕ್ತ ಕುಡಿಯುವ ನರ ವ್ಯಾಘ್ರದನ. ಈ ಬೆಂಗಳೂರು ಬೆಡಗಿ ಹಳ್ಳಿಯ ಹುಡುಗಿ ಕತ್ರೀನಾ ಕೈಫ್ ಅಂತ ವಯಸ್ಸು, ಐಶ್ವರ್ಯ ರೈ ಅಂತ ಐಸು, ಕತ್ರೀನಾ ಹಾಗೆ ಪೇಸು. ಇವಳನ್ನು ನೋಡಿ ಸುಮ್ಮನೆ ಮರೆತು ಹೊರಟು ಹೋಗಿಲಿಂದ. ನೀನೇನು ಕರೀನಾನ? ಐಶ್ವರ್ಯ ರೈಯ ಕರೀನಾನೂ ಅಲ್ಲ. ನಮ್ಮೂರಿಗೆ ಬಂದು ಒಕ್ಕರಿಸಿದ ಮಹಾಮಾರಿ ಕರೋನಾ. ಮಾಸ್ಕ್ ಹಾಕೊಂಡು ಡಿಸ್ಟೆನ್ಸ್ ಮೇಂಟೈನ್ ಮಾಡು. ಹೋಗಲೇ ಹೋಗು. ಏನು? ನನಗೆ ಕರೋನಾ ಬಂದಿದೆ ಅಂತಿದ? ಎಷ್ಟು ಕೋಪಿರ್ಬೇಕು ನಿನಗೆ? ಅಮ್ಮನಿ, ಈ ಕರೋನಾಗೆ ಬಡವರು ಅಂತ ಗೊತ್ತಿಲ್ಲ, ಶ್ರೀಮಂತರು ಅಂತ ಗೊತ್ತಿಲ್ಲ. ಅದು ಬಂತಂದ್ರೆ ಒಮ್ಮೆ ತಗೊಂಡ ಹೋಗ್ತೈತೆ. ಈ ಕೆಚ್ಚಿದ ಮಾತನ್ನು ಕೇಳ್ತಾ ಇದ್ರೆ ನಿಮ್ಮನ್ನೆಲ್ಲ ನೋಡಿದ ಹಾಗೆ ಅನಿಸ್ತಾ ಇದೆ. ನೀವು ಕಬಡ್ಡಿ ಟೀಮ್ನ ಕ್ಯಾಪ್ಟನ್ ಭರತ್ ಅಲ್ಲವೇ? ಹೌದು. ನನ್ನ ಬಗ್ಗೆ ನಿಮಗೆ ಹೇಗೆ ಗೊತ್ತು? ಓ ಮೈ ಗಾಡ್, ನಾನ್ ಕಣೋ ರೇವತಿ. ಹೈಸ್ಕೂಲ್ನಲ್ಲಿ ಜಗಳ ಆಡ್ತಿದ್ವಿ, ಈಗಲೂ ಕೂಡ ಜಗಳದಿಂದ ಸ್ನೇಹ ಶುರುವಾಯಿತು. ಸಾರಿ ಕಣೆ ರೇವತಿ, ಯಾರು ಅಂತ ಗೊತ್ತಿಲ್ಲದೇನೆ ಬೈದು ಬಿಟ್ಟೆ. ಅವಾಗೇನೆ ಮೂಗಿನಲ್ಲಿ ಗೊಂಡೆ ಸುರಿಸುತ್ತಾ ಜೋಡದ ಜಡೆ ಹಾಕೊಂಡು ಹೈಸ್ಕೂಲಿಗೆ ಬರುತ್ತಿದ್ದೆ. ಇವಾಗೇನೆ ಭಾರಿ ಜಬರ್ದಸ್ತಾಗಿ ಬೆಳೆಬಿಟ್ಟಿದೆ. ನಿಜ ಕಣ, ಆಗ ನಾವಿಬ್ರು ಸ್ನೇಹಿತರಾಗಿದ್ವಿ. ಈಗ ನೋಡ್ತಾ ಇದ್ರೆ ತುಂಬಾನೇ ಖುಷಿ ಆಗ್ತಾ ಇದೆ.
ನಾನು ಬಿ ಎ ಎಕ್ಸಾಮ್ 98% ಅಲ್ಲಿ ಪಾಸ್ ಆಗಿ ಸೈನಿಕ ತರಬೇತಿಯನ್ನು ಧಾರವಾಡದಲ್ಲಿ ಪಡಿತಾ ಇದ್ದೇನೆ. ಅಬ್ಬ, ಒಬ್ಬ ಸೈನಿಕನನ್ನು ಕೈ ಹಿಡಿಬೇಕೆನ್ನುವ ಆಸೆ ಇವತ್ತು ಹಿಡಿಯಿತು. ಐ ಆಮ್ ಹ್ಯಾಪಿ. ಅಂದರೆ ನಿನ್ನ ಮಾತಿನ ಅರ್ಥವೇನು ರೇವತಿ? ಅಂದರೆ ಭರತ್, ನಾನು ನಿಮ್ಮನ್ನು ಮನಸಾರಿ ಪ್ರೀತಿಸ್ತಾ ಇದ್ದೀನಿ. ಐ ಲವ್ ಯು ಭರತ್, ಐ ಲವ್ ಯು. ನೋಡಿ ರೇವತಿ, ನೀವು ಶ್ರೀಮಂತರು, ನಾನು ಹೊಲದಲ್ಲಿ ಕೆಲಸ ಮಾಡುವ ರೈತನ ತಮ್ಮ. ನೀವು ಆಕಾಶ, ನಾನು ಭೂಮಿ. ನಮಗೂ ನಿಮಗೂ ಒಂದಕ್ಕೊಂದು ಸಂಬಂಧವೆಲ್ಲಿ? ಆಕಾಶದಲ್ಲಿರುವ ಆ ಮಳೆ ಈ ಭೂಮಿಗೆ ಬಂದಾಗ ನೆಲವೆಲ್ಲ ಹಚ್ಚ ಹಸಿರಾಗುವುದು. ಅದೇ ರೀತಿ ನನ್ನ ಮನಸ್ಸಿನಲ್ಲಿ ಪ್ರೀತಿ ಮೂಡಿದೆ. ದಯವಿಟ್ಟು ಈ ನನ್ನ ಪ್ರೀತಿಯನ್ನ ಅರ್ಥ ಮಾಡಿಕೊಳ್ಳಿ. ನೋಡಿ ರೇವತಿ, ನೀವು ಶ್ರೀಮಂತರು, ನಾವು ಬಡವರು. ಆ ಹೆಣ್ಣಿನ ನೆಲೆ, ಕುದುರೆ ನೆಲೆ, ನೀರಿನ ನೆಲೆ ಬಲ್ಲವರು ಯಾರು ರೇವತಿ? ಭರತ್, ನನ್ನ ಉಸಿರಿನಲ್ಲಿ ನಿಮ್ಗೋಸ್ಕರ ಸಿರಿ ಸಂಪತ್ತೆಲ್ಲ ಬಿಟ್ಟು ಬಾ ಅಂತ ಹೇಳಿ ಉಟ್ಟು ಬಟ್ಟೆ ಹೇಳಿ ನಿಮ್ಮೊಂದಿಗೆ ಬರ್ತೀನಿ. ದಯವಿಟ್ಟು ನನ್ನ ಕೈ ಮಾತ್ರ ಬಿಡಬೇಡಿ. ಐ ಲವ್ ಯು ಟು ರೇವತಿ. ಆಗ್ಲಿ, ನಿಮ್ಮ ಆಸೆಂತೆ ಇವತ್ತು ಹಾಡಿಕೊಳ್ಳೋಣ. ಸಂಗಾತಿಯೇ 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 ನಗುವ ಮಲ್ಲಿಗೆ ನೀ ಬಳಿವ ಮೆಲ್ಲಗೆ, ನಗುವ ಮಲ್ಲಿಗೆ ನೀ ಬಳಿವ ಮೆಲ್ಲಗೆ, ನೀನೇ ಮಿನುಗುತ್ತಾರೆ ನಿನ್ನ ಮೊಗವ ತೋರೆ, ನೀನೇ ಮಿನುಗುತ್ತಾರೆ ನಿನ್ನ ಮೊಗವ ತೋರೆ, ಸ್ವರ್ಗದ ಅಪ್ಸರೆ ಅಪ್ಸರೆ ಅಪ್ಸರೆ. ನೀನೇ ಚಂದ್ರಮ ನಾನಿನ್ನ ಪೂರ್ಣಿಮ, ನೀನೇ ಚಂದ್ರಮ ನಾನಿನ್ನ ಪೂರ್ಣಿಮ, ಮನವ ಬಿಟ್ಟು ಚೂರ ನಮ್ಮ ಪ್ರೀತಿ ಮರ, ಮನವ ಬಿಟ್ಟು ಚೂರ ನಮ್ಮ ಪ್ರೀತಿ ಮರ, ಸುಂದರ ಚಂದಿರ ಚಂದಿರ ಚಂದಿರ. ನಗುವ ಮಲ್ಲಿಗೆ ನೀ ಬಳಿವ ಮೆಲ್ಲಗೆ, ನನ್ನ ಹೃದಯ ವೀಣೆಯು ಮೀಟಿ ನೂರು ರಾಗ ಹಾಡಿದೆ, ನಿನ್ನ ಕಣ್ಣೋಟ ಹೊಳೆವ ಮೈಮಾಟ ಮೋಡಿಯ ಮಾಡಿದೆ. ಕೊಡುವೆ ಮನದ ಆಶೆಯೋ ಇರುವೆ ಜೊತೆಗೆ ಎಂದಿಗೋ, ಸಂಗಾತಿಯೇ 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 ಸಂಗಾತಿಯೇ. ನಗುವ ಮಲ್ಲಿಗೆ ನೀ ಬಳಿವ ಮೆಲ್ಲಗೆ, ನಗುವ ಮಲ್ಲಿಗೆ ನೀ ಬಳಿವ ಮೆಲ್ಲಗೆ, ನೀನೇ ಮಿನುಗುತ್ತಾರೆ ನಿನ್ನ ಮೊಗವ ತೋರೆ,
ಸ್ವರ್ಗದ ಅಪ್ಸರೆ ಅಪ್ಸರೆ ಅಪ್ಸರೆ. ಮೈ ಡಿಯರ್ ಸ್ವೀಟ್ ಹಾರ್ಟ್, ನೀನು ನನ್ನ ಉಸಿರು. ಈಗಲಾದ್ರೂ ಸಂತೋಷ ಆಯ್ತು ತಾನೆ? ಮೈ ಡಿಯರ್ ಸ್ವೀಟ್ ಹಾರ್ಟ್, ನೀನು ನನ್ನ ಉಸಿರು. ಈ ಉಸಿರು ಇರೋ ತನಕ ಮರೆಯೋದಿಲ್ಲ ನಿನ್ನ ಹೆಸರು. ನನಗೆ ಸ್ವಲ್ಪ ಕೆಲಸವಿದೆ ಡಾರ್ಲಿಂಗ್, ಮತ್ತೆ ಸಿಗೋಣ, ಟಾಟಾ. ಹೋಗೋ ಭರತ್ ಹೋಗೋ. ಅಣ್ಣ ತಮ್ಮಂದ್ರಲ್ಲಿ ದ್ವೇಷ ಹುಟ್ಟಿಸಿ ಅಣ್ಣ ತಮ್ಮಂದ್ರನ್ನು ಮನೆತನ ಒಡೆದು ಸರ್ವನಾಶ ಮಾಡುವುದೇ ನನ್ನ ಗುರಿ. ಆವಾಗ ತೀರುವುದು ನಮ್ಮಣ್ಣನ ಸೇಡು. ಕನಸು ಕಾಣುವವನೇ ಕನಸುಗಾರ, ಜನ ಗಳಿಸುವವನೇ ಜಾದುಗಾರ. ಹಣ ಗಳಿಸುವವನೇ ಸಾಹುಕಾರ. ಬಟ್ ಈ ಹುಡುಗಿಯರ ಹಿಂದೆ ಬಿದ್ದು ಮೋಜು ಮಾಡುವವನೇ ಈ ಮೋಜುಗಾರ. ಕಾಣದ ಕಡಲಿಗೆ ಹಂಬಲಿಸಿದೆ ಮಣ. ಕೆಂದುಡಿಯ ಪಕ್ಕದಲ್ಲಿ ನಿಂತು ಮುತ್ತಿನ ಸಿಂಚನ ನೀಡಲು ಮನಸ್ಸಿಗೇನು ರೋಮಾಂಚನ. ಅಲ್ಲ ಮಿಸ್ಟರ್, ರಂಗೇಗೌಡನ ತಂಗಿ ರೇವತಿಗೆ ಬಾಯಿಗೆ ಬಂದಂತೆ ಮಾತನಾಡ್ತಾ ಇದೆಯಲ್ಲ, ಸಾವಿಗೆ ಆಹುತಿ ಆಗುವೆ, ಹುಷಾರಾಗಿರು. ಅಚ್ಚ ಲೇ ನಾರಿಮಣಿ, ದಾರಿಯಲ್ಲಿ ಒಬ್ಬಂಟಿಯಾಗಿ ನಿಂತ ಮೇಲೆ ನಿನ್ನ ಮೇಲೆ ಕಾಮದ ರೆಂಟಿ ಹೂಡಿ ನಿನ್ನಂತ ತುಂಟ ಹುಡುಗಿಯರನ್ನು ಆಂಟಿ ಮಾಡಲು ಬಂದ ಚದರ ಚಾಣಕ್ಯ ಈ ವಕ್ರ ತೋಂಡ. ಹಲೋ ಮಿಸ್ಟರ್, ಪರಸ್ತ್ರೀ ಹೆಣ್ಣು ಮಕ್ಕಳಂದ್ರೆ ಏನು? ನಿನ್ನ ಆಟದ ಗೊಂಬೆ ಅಂತ ತಿಳ್ಕೊಂಡಿದ್ಯಾ? ಒಳ್ಳೆ ಮಾತಿನಿಂದ ಹೋದ್ರೆ ಸರಿ, ಇಲ್ಲವಾದ್ರೆ ನಿನ್ನ ಗತಿಯೇ ಬೇರೆ ರೀತಿ ಆಗುತ್ತೆ. ಮಹಾಪತಿವ್ರತೆ ಅಂತೂ ಪೋಸ್ ಕೊಡುವ ಹರೆಯದ ಹೆಣ್ಣನ್ನೇ ಬಿಟ್ಟಿಲ್ಲ. ಇನ್ನು ರಸಪೂರಿತವಾಗಿ ಬೆಳೆದು ನಿಂತಿರುವ ಹಣ್ಣು ನೀನು. ನಿನ್ನ ಬಿಡ್ತೀನಾ? ನಿನ್ನ ಸೀರ ಸೆಳೆದು ಮಾನ ಕಳೆದು ಬಿಡುವೆ. ನಾರಿಯನ್ನು ಕೆಣಕುವ ನಾಯಿ ಜಾತಿ ಅವನೇ, ಸಾಕಾ ಇನ್ನು ಬೇಕಾ? ರೇವತಿ, ಯಾವ ಕೆನ್ನೆಗೆ ಹೊಡೆದಿಯೋ ಆ ಕೆನ್ನೆಗೆ ಮುತ್ತು ಕೊಟ್ಟರೆ ಸರಿ, ಇಲ್ಲವಾದರೆ ಇದೇ ಕಾಮದ ಗಂಡು ಹುಲಿಯಿಂದ ನಿನ್ನ ಪ್ರಾಯ ಮಾಯವಾಗಿ ನಿನ್ನ ಮೇಲೆ ಹೊಸ ಗಾಯವಾದೀತು. ಎಚ್ಚರ. ಏನ್ ಮಾಡ್ತೀಯಾ? ಸಾಯಿಸ್ತೀಯಾ ಅಥವಾ ಹಿಡಿದು ಕಟ್ಟು ಹಾಕ್ತೀಯಾ ಅಥವಾ ರೇಪ್ ಮಾಡ್ತೀಯಾ? ನಿನ್ನಂತವ್ರನ್ನ ಎಷ್ಟು ಜನ ನೋಡಿಲ್ಲ ನಾನು. ರೇಪ್ ಹಕ್ಕದ ಅರಸರಿಗೆ ಬಕ್ಕದ ರೇವತಿ, ನಿನ್ನ ಕೈ ಕಾಲುಗಳನ್ನು ಹಗ್ಗದಿಂದ ಕಟ್ಟಿ ಬಲು ಹಿಗ್ಗಿನಿಂದ ನಿನ್ನ ಶೀಲ ಸುಖವನ್ನುಂಡು ನಿನ್ನ ಮಗ್ಗಿಯಂತ ಯೌವನ ಕುಗ್ಗಿ ಹೋಗುವಂತೆ ಮಾಡುತ್ತಾನೆ ಈ ಕಾಮರಾಜ ವಕ್ರ ತೊಂಡ. ಬೇಡ, ನನ್ನ ಶೀಲ ಹಾಳು ಮಾಡಬೇಡ ಪ್ಲೀಸ್. ನನ್ನ ಪಾಡಿಗೆ ನನ್ನನ್ನು ಬಿಡು. ರೇವತಿ, ನೋಡು, ಈ ರೀತಿ ನನ್ನ ಮುಟ್ಟಲು ಬಂದಿದ್ದು ನಿಜವಾದ್ರೆ ಕಾಮದ ಕೋಟೆಯಲ್ಲಿರುವ ಈ ನಿನ್ನ ಕಣ್ಣನ್ನ ಕಿತ್ತು ಹಾಕುವೆ. ಕಾಮದ ಕೋಟೆ ಬೆಚ್ಚನೆ ಬಿರುಗಾಳಿಯಲ್ಲಿ ಚುಚ್ಚು ಮಾತನಾಡದೆ ನಿಶ್ಚಲವಾಗಿ ಕಾಣುವ ನಿನ್ನ ಸೌಂದರ್ಯ ರಾಶಿಯನ್ನು ಮುಚ್ಚು ಮರೆ ಮಾಡದ ಬೆಚ್ಚಿ ತೋರಿಸೆ ನನ್ನ ಬಂಗಾರದ ಗೊಂಬೆ. ಇಲ್ಲ ವಕ್ರತುಂಡ, ಒಂದು ಹೆಣ್ಣಿಗೆ ಶೀಲವೇ ಹೆಚ್ಚು. ದಯವಿಟ್ಟು ನನ್ನ ಪಾಡಿಗೆ ನನ್ನನ್ನು ಬಿಟ್ಟು ಬಿಡು.
ನಿನ್ನ ಮನದ ಇಚ್ಛೆಯಂತೆ ಕಚ್ಚದೆ ನಿನ್ನ ಶೀಲ ಹೆಚ್ಚೆಂದು ಹಾರಾಡಿದರೆ ನಿನ್ನ ಯೌವನ ಹದ್ದಿನಂತೆ ಕುಕ್ಕಿ ಕುಕ್ಕಿ ಕಚ್ಚಿ ತಿನ್ನಬೇಕಾದೀದು ಎಚ್ಚರ. ಸೀತಾ ಮಾತೆಯನ್ನು ಕೆಣಕಿದ ಆ ರಾವಣ ಕೆಟ್ಟ ಹೋದ. ಗುರುಪತ್ನಿಯನ್ನು ಮುಟ್ಟಿದ ಆ ಚಂದ್ರ ಕೂಡ ಸುಟ್ಟುಕೊಂಡು ಹೋದ. ಅದೇ ರೀತಿ ಹೆಣ್ಣು ಮನಸ್ಸು ಮಾಡಿದ್ರೆ ಜೇನ ಸಿಹಿಯನ್ನೇ ಕೊಡ್ತಾಳೆ, ಮನಸ್ಸು ಬದಲಾಯಿಸಿದ್ರೆ ಮಸಣದಲ್ಲಿ ಮುಚ್ಚಿ ಹಾಕ್ತಾಳೆ. ಬ್ಯಾಡ ರೇವತಿ, ಈ ವಕ್ರತುಂಡನನ್ನು ಕೆಣಕಿ ನಿನ್ನ ಶೀಲದ ಕುಣಿಗೆಯನ್ನು ನೀನೇ ಬಿಚ್ಚಿಸಿಕೊಳ್ಳಬೇಡ. ಈ ವಕ್ರತುಂಡ ಮೊದಲೇ ಮೊಂಡ, ಜಾಗ ನೋಡಿ ಜಾರಿಸಿದೆ ಅಂದ್ರೆ ರಕ್ತದ ಕಾವಲೇನೆ ಹರಿದು ಬಿಡುತ್ತದೆ. ಬೇಡ ವಕ್ರತುಂಡ, ಈ ನಿನ್ನ ಹೊಲಸು ಚಟ ದಯವಿಟ್ಟು ಬಿಟ್ಟು ಬಿಡು. ಇದು ಚಟ ಅಲ್ಲ ರೇವತಿ, ನಿನ್ನ ಪಡೆಯಬೇಕೆಂಬ ಕೆಟ್ಟ ಹಠ. ಅದ್ಯಾವತ್ತಿಗೂ ನಿಜ ಆಗುವುದಿಲ್ಲ ದಿಟ. ಹೋದರೂ ಬಿಡುವುದಿಲ್ಲ ಈ ನನ್ನ ಘಟ. ಹಾರಿಸದೆ ಬಿಡಲಾರೆ ರೇವತಿ ನಿನ್ನ ಯೌವನ ತುಂಬಿದ ಪಟ. ಬೇಡ ವಕ್ರತುಂಡ, ನನ್ನ ಸನಿಹಕ್ಕೆ ಬರಬೇಡ, ಬೇಡ. ಲೇ ಕಾಮುಕ ವಕ್ರತುಂಡ, ಈ ಶ್ರೀರಾಮ ಚಂಡ ಮಂಡಲಾಗುವ ಮುನ್ನ ಬಾಳೆ ಕೈ ಬಿಡು. ಬಿಡದ ನಿನ್ನ ಚಟವೆಂದು ಹೆತ್ತು ಹಾರಾಡಿದರೆ ಈ ನಿನ್ನ ರುಂಡ ಹಾರಿಸುವನು ಈ ಶ್ರೀರಾಮ. ಓಹೋ, ಸತಿ ಶಿರೋಮಣಿ ಸೀತಾಮಾತೆ ನಿನ್ನ ರಕ್ಷಣೆಗೆ ಹನುಮ ಬರ್ತಾನಂದ್ರೆ ಇವನ್ಯಾವನು ಶ್ರೀರಾಮ ಬಂದು ಬಿಟ್ಟನಲ್ಲ. ಏ ಶ್ರೀರಾಮ, ಈ ಹೆಣ್ಣಿನ ಯೌವನ ಉಣ್ಣುವುದೇ ನನ್ನ ನೇಮ. ನಿಲ್ಲಿಸದಿರು ನನ್ನ ಕಾಮ. ನನ್ನ ಕೆಣಕಿ ಕದನಕ್ಕೆ ನಿಂತರೆ ನೀನಿಲ್ಲೇ ನಿರ್ನಾಮ. ಹೌಲ ಹೌಲ. ಭಕ್ತಿಯಲ್ಲಿ ಶ್ರೀರಾಮ, ಶಕ್ತಿಯಲ್ಲಿ ಹನುಮ. ಯುದ್ಧಕ್ಕೆ ಅಂತ ನಿಂತರೆ ಬಲ ಭೀಮನಾಗಿ ಬಂದಿರುವೆ ನಿನ್ನ ಪಾಲಿನಿಯಮ ಈ ಪುಂಡ ಪರಶುರಾಮ. ಹೆಣ್ಣು ಹಣ್ಣು ಇವೆರಡು ಕಣ್ಣಿಗೆ ಬಿದ್ದರೆ ತಿನ್ನದೇ ಬಿಟ್ಟಿಲ್ಲ ಈ ಕಾಮರಾಜ ವಕ್ರತುಂಡ. ಈ ಪರಮ ಸುಂದರಿಯ ಯೌವನ ಹೀರಿದಾಗ ಆಗುವುದು ಪರಮಾನಂದ. ದುಂಬಿ ಹೂವಿನ ಮೇಲೆ ಕುಳಿತರೆ ಹೀರದೆ ಬಿಟ್ಟಿತ ಮಕರಂದ. ಹೆಣ್ಣಿಗೆ ಸ್ಥಾನಮಾನ ಕೊಟ್ಟ ಪುಣ್ಯ ಭರತ ದೇಶ ನಮ್ಮದು. ಹೇಮರೆಡ್ಡಿ ಮಲ್ಲಮ್ಮ, ಕಿತ್ತೂರು ರಾಣಿ ಚೆನ್ನಮ್ಮ, ಸತ್ಯವಾನ ಸಾವಿತ್ರಿ, ಅಕ್ಕ ಮಹಾದೇವಿ ಇಂಥ ಮಹಂತ ತಾಯಿಯಂದರು ಜನಿಸಿದ ಪುಣ್ಯ ಭರತ ದೇಶಕನು ನಮ್ಮದು. ಶ್ರೀರಾಮ್, ಇವನನ್ನು ಮಾತ್ರ ಸುಮ್ಮನೆ ಬಿಡ್ಬೇಡ. ನಿನ್ನ ಕೊಡ್ಲಿಂದ ಇವನ ರುಂಡವನ್ನೇ ಹಾರಿಸಿಬಿಡು. ಏ ಬಿತ್ರಿ, ಸೈಡ್ ಸರ್ ನಿತ್ಕೋ. ಏನಾದ್ರೂ ಛತ್ರಿ ಬುದ್ಧಿ ತೋರಿಸಿಯೋ ನಿನ್ನ ಯೌವನದ ಜೊತೆಗೆ ನಿನ್ನ ಲೈಫಿಗೂ ಕತ್ರಿ ಹಾಕಿ ಬಿಡವೆ ಎಚ್ಚರ. ನಾಚಿಕೆಲ್ಲದ ನಾಯಿ, ಹೇಸಿಗೆ ತಿನ್ನುವ ಹಂದಿಗೆ ಅನ್ನ ಇಟ್ಟರು ಕೂಡ ಅದು ಹೇಸಿಗೆ ತಿನ್ನುವುದು ಯಾವತ್ತೂ ಬಿಡುವುದಿಲ್ಲ. ಈ ವಕ್ರತುಂಡ ಬಡವರ ರಕ್ತ ಹೀರುವ ರಕ್ತ ಬೀಜಾಸುರದಾನ. ನನ್ನ ಒಂದು ದೊಡ್ಡ ರಕ್ತ ಭೂಮಿಗೆ ಬಿದ್ದರೆ ನನ್ನಂತ ಸಾವಿರಾರು ವೀರ ಹುಲಿಗಳು ಹುಟ್ಟುತ್ತಾರೆ ಗೊತ್ತಾ. ನಿನ್ನಂತ ದುಷ್ಟ ರಾಕ್ಷಸರನ್ನು ಸಂಹಾರ ಮಾಡಲೆಂದೇ ಈ ಶ್ರೀರಾಮ ಹುಟ್ಟಿದ್ದು. ಏ ಕೊಪ್ಪ
ತಪ್ಪಿದ ಕುನ್ನಿ ಈ ಶ್ರೀರಾಮನಿಗೆ ತಪ್ಪಿಪ್ಪಾಗಿ ಮಾತನಾಡಿದರೆ ನಿನ್ನ ಕಾಮದ ಮಬ್ಬನ್ನು ಇಳಿಸಿ ನಿನ್ನ ಇಬ್ಬಾಗು ಮಾಡಿ ಶೀಳಿ ಬಿಡುವೆ. ನನ್ನ ಸೈನ್ಯದ ಸಿಂಹದ ಮರಿಗಳು ಹಿಂಡು ಹಿಂಡಾಗಿ ಬಂದರೆ ನಿನ್ನ ತುಂಡು ತುಂಡಾಗಿ ಕತ್ತರಿಸಿ ನಿನ್ನ ಬಿಸಿ ರಕ್ತವನ್ನು ಘಟಘಟನೆ ಕುಡಿದು ಬಿಡುತ್ತಾರೆ. ಲೇ ವಕ್ರತುಂಡ, ನನ್ನ ಕೈಯಲ್ಲಿ ಪಳಪಳನೆ ಹೊಡೆಯುವ ಕಾಟ್ಲಿ. ದಂಡಿಗೆ ಹೆದರಲಿಲ್ಲ, ದಾಳಿಗೆ ಹೆದರಲಿಲ್ಲ. ನಿನ್ನಂತ ಪುಟಪಾಸಿ ಗ್ಯಾಂಗಿಗೆ ಹೆದರ್ತೇನೆ. ಸಮರ ಸಾರಿ ಬಿದ್ದಕ್ಕೆ ನಿಂತರೆ ನಿನ್ನ ಸಾವು ಶಾತ ಸಿದ್ಧ. ಚಿಗುರು ಮೀಸೆ ಹುಡುಗ, ಚಿರತೆ ತರ ನಿನ್ನ ಮೈ ಮೇಲೆ ಎಗರಿ ಬಿದ್ದರೆ ನಿನ್ನ ಪೊಗರಿಳಿಸಿ ಪರಮಾತ್ಮನ ಪಾದಕ್ಕೆ ಪಾರ್ಸಲ್ ಮಾಡಿಬಿಡುವೆ ಮಗನೇ. ಗರಡಿ ಮನೆಯಲ್ಲಿ ತಾಲೀಮು ಮಾಡಿದ ಈ ಕುತ್ತೆ ಗಡಿಯನ್ನು ಮುಟ್ಟಿನಾಡ ಮಲಪ್ರಭ ತೀರ್ಥದ ನೀರು ಕುಡಿದ ಸರ್ಪದ ಗಂಡು. ಈ ಗಂಡು ನೋಡಿನ ಗಂಡು ನಾನು ಮೆಟ್ಟಲ್ಲಿ ಹುಟ್ಟಿದ ಗಂಡು ಈ ಪ್ರಚಂಡ ಪುಂಡರಾಮ. ರೇವತಿ, ಇವತ್ತು ಈ ಶ್ರೀರಾಮ ಬಂದನಂತ ನೀನು ಸೇಪು. ನೆಕ್ಸ್ಟ್ ಪ್ರವೇಶದಲ್ಲಿ ನಿನ್ನ ಯೌವನ ಮುಪ್ಪು ಮಾಡದೆ ಬಿಡಲಾರ ಈ ರೌಡಿ ಡಾನ್ ವಕ್ರತುಂಡ. ಬರ್ತೇನೆ ಬ್ಯೂಟಿ, ಬಾಯ್. ನೆನಪಿನಲ್ಲಿ ಉಳಿದವಳಿಗೆ ಏನು ಗೊತ್ತು, ನೆನೆಸಿಕೊಂಡು ಕೊರಗಿದವನ ಆತಂಕ. ಮೌನ ಮುರಿದ ಮಲ್ಲನಿಗೆ ಮನದಾಳದ ಆತಂಕ. ಬರ್ತೇನೆ ಬೇಟೆ, ನಿನ್ನ ಬೇಟೆಯಾಡಲು. ಹೋಗೋ ಚಾಂಡಾಲ ಹೋಗು. ನಿನ್ನಂತವನಿಗೆ ಹೇಗೆ ಬುದ್ಧಿ ಕಲಿಸ್ಬೇಕೆನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ. ಶ್ರೀರಾಮ್, ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನವನ್ನು ಕಾಪಾಡಿದ್ರಲ್ಲ, ನಾನು ಯಾವತ್ತಿದ್ರೂ ನಿಮಗೆ ಚಿರಋಣಿಯಾಗಿರುತ್ತೇನೆ. ಹಾಗೆಲ್ಲ ಹೇಳಬೇಡ ರೇವತಿ. ಯಾವುದೇ ನನ್ನ ಕರ್ತವ್ಯವನ್ನು ನಾನು ಮಾಡಿದ್ದೇನೆ. ಇನ್ನು ಮುಂದೆ ನೀವು ಸ್ವಲ್ಪ ಹುಷಾರಾಗಿರಿ. ಶ್ರೀರಾಮ್, ಈ ಸಾದಾ ಸೀದ ಗುಣಕ್ಕೆ ನಾನು ಫಿದಾಗಿ ಹೋಗಿರುವೆ. ಬೇಡ ರೇವತಿ. ಶ್ರೀಮಂತರ ಸಹವಾಸ, ಬೆಂಕಿಯ ಜೊತೆಗೆ ಸರಸ. ನಮ್ಮ ಬಂಟ ಬಡ ಹುಡುಗರ ಮನಸ್ಸು ಸುಡಂತೆ ನಿಮ್ಮ ಪ್ರೀತಿ ಪಾಶಾಕದೆ ನಮ್ಮನ್ನು ಬಿಟ್ಟು ಬಿಡಿ. ಶ್ರೀರಾಮ್, ನಾನು ನಿಮ್ಮನ್ನ ಮನಸಾರ ಪ್ರೀತಿಸ್ತಾ ಇದ್ದೀನಿ. ಐ ಲವ್ ಯು ಶ್ರೀರಾಮ್, ಐ ಲವ್ ಯು. ಐ ಲವ್ ಯು ಟು ರೇವತಿ, ಐ ಲವ್ ಯು ಟು. ಚಲುವೆ ಚಲುವೆ ಬೇಲೂರ ಚೆನ್ನ ಚಲುವೆ, ಯಾಕೋ ಯಾಕೋ ನೀ ಕಥೆ ನನ್ನ ಮನವೇ. ಚಲುವೆ ಚಲುವೆ ಬೇಲೂರ ಚೆನ್ನ ಚಲುವೆ, ಯಾಕೋ ಯಾಕೋ ನೀ ಕಥೆ ನನ್ನ ಮನವೇ. ಅಂತರಂಗ ಹಾಡಾದಿದೆ, ಪ್ರೇಮದಲ್ಲಿ ತೇಲಾಡಿದೆ, ಬಾರಿ ನನ್ನ ಸೀತೆ. ಚಲುವೆ ಚಲುವೆ ಬೇಲೂರ ಚೆನ್ನ ಚಲುವೆ, ಯಾಕೋ ಯಾಕೋ ನೀ ಕಥೆ ನನ್ನ ಮನವೇ.
ಮನದಲ್ಲಿ ಚೈತ್ರ ಮೇಳ ಎದೆಯ ಗುಡಿಯ ಪದದಲ್ಲಿ ಪ್ರೇಮ ತಾಳ ಕಣ್ಣ ಸನ್ನೆಯಲ್ಲಿ ಇಂದ್ರಲೋಕ ದೊರೆತಾಗ ಬೆರಳಿನಾಟಿಯಲ್ಲಿ ಸ್ವರ್ಗಲೋಕ ಕರೆದಾಗ ಏನ ಹೇಳಲಿ ಈಗನ ಮಾತೆ ಬಾರದಿದೆ ಏನ ಮಾಡಲಿ ಈಗನ ಜೀವ ಜಾರದಿದೆ ಅಂತರಂಗ ಹಾಡಾಗಿದೆ ಪ್ರೇಮದಲ್ಲಿ ತೇಲಾಡಿದೆ ಬಾರೆ ನನ್ನ ಸೀತೆ ಚಲುವೆ ಚಲುವೆ ಬೇಲೂರ ಚೆನ್ನ ಚಲುವೆ ಯಾಕೋ ಯಾಕೋ ನೀ ಕದ್ದೆ ನನ್ನ ಮನವೇ ಗುರಿಯೋ ಸೂರ್ಯ ತಂಪಾಗಿ ಕೈಗೆ ಬಂದ ಹರಿಯೋ ನದಿಯೋ ಕಡಲಾಯ್ತು ಪ್ರೇಮದಿಂದ ಮೊದಲ ನೋಟದಲ್ಲಿ ಪೂರ್ವ ಜನ್ಮ ಸುಳಿದಾಗ ಮೊದಲ ಸ್ಪರ್ಶದಲ್ಲಿ ಪೂರ್ವ ಜನ್ಮ ಸೆಳೆದಾಗ ಏನ ನೋಡಲಿ ಈಗನ ಲೋಕ ಕಾಣದಿದೆ ಏನ ನೀಡಲಿ ಈಗನ ಆಸೆ ಕಾಡುತ್ತಿದೆ ಅಂತರಂಗ ಹಾಡಾಗಿದೆ ಪ್ರೇಮದಲ್ಲಿ ತೇಲಾಡಿದೆ ಬಾರೆ ನನ್ನ ಸೀತೆ ಚಲುವೆ ಚಲುವೆ ಬೇಲೂರ ಚೆನ್ನ ಚಲುವೆ ಯಾಕೋ ಯಾಕೋ ನೀ ಗದ್ದೆ ನನ್ನ ಮನವೇ ಅಂತರಂಗ ಹಾಡಾಗಿದೆ ಪ್ರೇಮದಲ್ಲಿ ತೇಲಾಡಿದೆ ಬಾರೆ ನನ್ನ ಸೀತೆ ಶ್ರೀರಾಮ್ ಬನ್ನಿ ಹೋಗೋಣ. ಬಡವರ ಬಾಳಿಗೆ ಬೆಳಕಾದವನು ನೀನು. ನಿನ್ನನ್ನೇ ನಂಬಿ ಬಡತನದಲ್ಲಿ ಹುಟ್ಟಿ ದಿಟ್ಟ ಹೆಜ್ಜೆಯನ್ನು ಇಟ್ಟು ಸಂಸಾರ ಮಾಡಬೇಕು ಅಂತ ಗಟ್ಟಿ ನಿರ್ಧಾರ ಮಾಡಿ ಭರವಸೆ ಇಟ್ಟು ಜೀವನ ಮಾಡ್ತಾ ಇದ್ವಿ. ಯಾವುದೇ ಕಾರಣಕ್ಕೂ ಈ ನನ್ನ ಸಂಸಾರಕ್ಕೆ ಯಾವ ಕೇಡು ಆಗದಂತೆ ಕಾಪಾಡೋ ಭಾರ ನಿನ್ನನ್ನೇ ಕೂಡಿದೆಯಪ್ಪ, ನಿನ್ನನ್ನೇ ಕೂಡಿದೆ. ನಾನೇ ಎಂಬ ನಾಮ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ನಾನೇ ಎಂಬ ನೀತಿ ನಿಜವಾಯಿತು, ನಾನೇ ಎಂಬ ನಾಮ ನೆನವಾಯಿತು. ಹೇ ಕೃಷ್ಣ ತಂದೆ ಮಾರುತೇಶ್ವರ, ಬಡವರ ಮೇಲೆ ನೆತ್ತಿಯ ಬಿಸಿಲು ನೆತ್ತಿಯನ್ನು ಸುಡುತ್ತಿದೆ ತಂದೆ. ಬ್ಯಾಸಿಗೆ ಬಿಸಿಲು ಇವತ್ತು ಹೊಲದಲ್ಲಿ ರೆಂಟೆಯನ್ನು ಹೊಡೆದು ಸುಸ್ತಾಗಿದೆ. ಪಾರ್ವತಿ ಪಾರ್ವತಿ, ಸ್ವಲ್ಪ ಕುಡಿಯಲು ನೀರು ತೆಗೆದುಕೊಂಡು ಬಾ. ಆಯ್ತು ರೀ, ಈಗಲೇ ತಂದೆ. ತೆಗೆದುಕೊಳ್ಳಿ. ಮೊದಲ ನೀರು ಕುಡಿದು ನಿಮ್ಮ ದಾಹನ ಆರಿಸಿಕೊಳ್ಳಿ. ಈಗ ಮನಸ್ಸಿಗೆ ತುಂಬಾ ಸಮಾಧಾನ ಆಯ್ತು ನೋಡು ಪಾರ್ವತಿ. ನಿನ್ನ ಕೈಗುಣ ಚೆನ್ನಾಗಿ ಇದೆ. ನೀನು ನೀರು ಕೊಟ್ರೆ ಹಾಲು ಕೊಡದಂಗೆ ಆಗುತ್ತೆ, ಹಾಲು ಕೊಟ್ರೆ ಅಮೃತ ಕೊಡದಂಗೆ ಆಗುತ್ತೆ. ಹಾ ಹೊಗಳಿಕೆ ಮಾತು ಸಾಕು. ಅದಿರ್ಲಿ, ಹೊಲದಲ್ಲಿ ಅದೇನೋ ಹೆಸರು, ಆ ಬೆಳೆ ಈ ಬೆಳೆ, ಆಮೇಲೆ ಜೋಳದ ಕಾಳು ಇವನ್ನೆಲ್ಲ ಬಿತ್ತನೆ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಆ ಬೆಳೆ ಎಲ್ಲ ಹೇಗ್ ಬಂದಿದ್ದೀರಿ? ಚೆನ್ನಾಗಿ ಬಂದಿದೆ ತಾನೇ? ಅದೇನಂತ ಹೇಳಲಿ ಪಾರ್ವತಿ, ಅದೇನಂತ ಹೇಳಲಿ? ಯಾರೋ ಪಾಪಿಗಳು ಮೊಳಕಾಲ ಮಠ ಬೆಳೆದ ಜೋಳದ ಚಿನ್ನದಂತ ಬೆಳೆಯನ್ನ ರಾತ್ರಿನೇ ಅರಿಗೆ ಹೋಗಿದ್ದಾರೆ. ಶಿವ, ಎಂಥ ಮಾತನ್ನ ಹೇಳಿದ್ರಿ ನೀವು? ಅಲ್ಲರಿ, ಅದೆಷ್ಟೋ ಕಷ್ಟಪಟ್ಟು ಬೀಜ ಗೊಬ್ಬರ ಅಂತ ತಂದು ಭೂಮಿಯಲ್ಲಿ ಹಾಕಿದ್ರೆ ಅದನ್ನ ಹಾರಿಗೆ ಹೋಗಿದ್ದಾರ. ಕೈಗೆ ಬಂದ ತುತ್ತು ಬಾಯಿಗೆ ಬಾರದಂತಾಗೋಯ್ತಲ್ಲ.
ಇನ್ನೆರಡು ತಿಂಗಳು ಕಳೆದಿದ್ದರೆ ಚಿನ್ನದಂತ ಬೆಳೆ ಈ ಶಿವಲಿಂಗನ ರಂಗನ ಮನೆಯಲ್ಲಿರುತ್ತಿತ್ತು ಪಾರ್ವತಿ, ಇರುತ್ತಿತ್ತು. ಲೇ ಮಗನೇ ರಂಗಗೌಡ, ಇದೆಲ್ಲ ನಿನ್ನ ಕುತಂತ್ರ ಅಂತ ನನಗೆ ಚೆನ್ನಾಗಿ ಗೊತ್ತು ಮಗನ. ಸ್ವಾಮಿ, ಆ ಪಾಪಿ ರಂಗೇಗೌಡನಂಥವ್ರು ಇನ್ನೂ ಈ ಭೂಮಿ ಮೇಲೆ ಇದ್ದಾರಲ್ರಿ. ಅಂತ ಒಬ್ಬ ರಂಗೇಗೌಡ ಇಂಥ ಊರಲ್ಲಿ ಇದ್ದಿದ್ದೆ ಆದ್ರೆ ಎಲ್ಲಿದೆ ರೀ ರೈತ ಮನೆತನಕ್ಕೆ? ಎಲ್ಲಿದೆ ನೆಮ್ಮದಿ? ಹೆಣ್ಣಿನ ಶೀಲಕ್ಕೆ ಎಲ್ಲಿದೆ ರೀ? ಎಲ್ಲಿದೆ ಉದ್ಧಾರ? ಹೀಗಾದ್ರೆ ಯಾರು ಬದುಕಲ್ಲ ಸ್ವಾಮಿ, ಯಾರು ಬದುಕಲ್ಲ. ಪಾರ್ವತಿ, ಲೇ ರಂಗೇಗೌಡ, ನನ್ನ ಹೊಲದಲ್ಲಿ ಬೆಳೆದ ಬೆಳೆಯನ್ನ ನೀನೇ ಅರಗಿಸಿದೆಯಂತ ನನಗೆ ಚೆನ್ನಾಗಿ ಗೊತ್ತು ಮಗನ. ನಿನ್ನೀ ಬುದ್ಧಿಗೆ ನನ್ನ ಮಂತ ಬುದ್ಧಿಯಿಂದ ನಿನಗೆ ಕುತಾಂತ್ರದಿಂದ ಮಂಕ ಬುದ್ಧಿ ಎರಚದಿದ್ದರೆ ನನ್ನ ಹೆಸರು ಶಿವಲಿಂಗನೇ ಅಲ್ಲ ಮಗನ. ಸ್ವಾಮಿ, ನಮ್ಮ ಕಷ್ಟ ನೋಡಿ ಆದ್ರೂ ಆ ನರಸಿಂಹ ಸ್ವಾಮಿ ಒಂದು ಸಲನಾದ್ರೂ ಅವತಾರ ತಾಳಿ ಬರಬೇಕು ರೀ. ಹಾಗಂತ ಪ್ರತಿನಿತ್ಯ ಭಕ್ತಿಯಿಂದ ಬೇಡಿಕೊಂಡು ಆ ಪಾಪಿ ರಂಗೇಗೌಡನ ಸಂಹಾರಕ್ಕೆ ನರಸಿಂಹ ಸ್ವಾಮಿ ಅವತಾರ ತಾಳಿ ಅಂತ ಸದಾ ಬೇಡಿಕೊಳ್ತೀನಿ ಸ್ವಾಮಿ. ಪಾರ್ವತಿ, ಸಮಾಧಾನ ಮಾಡಿಕೋ ಪಾರ್ವತಿ, ಸಮಾಧಾನ ಮಾಡಿಕೋ. ಸಂಕಟ ಬಂದಾಗ ವೆಂಕಟರಮಣ ಗತಿ ಎಂದು ದುಷ್ಟರನ್ನು ಶಿಕ್ಷಿಸಲು, ಭಕ್ತರು ರಕ್ಷಿಸಲು ನನ್ನ ನೀಲಕಂಠ ಬಂದೇ ಬರುತ್ತಾನೆ. ನಿಜ ಸ್ವಾಮಿ, ಮಳೆ ಇಲ್ಲದೆ ಬರಗಾಲ ಬಿದ್ದಂತಾಗಿ ರೈತನ ಗೋಳು ಕೇಳವರೇ ಇಲ್ಲ. ಬರೀ ಕಣ್ಣೀರೇ ಕುಡಿದು ಹೊಟ್ಟೆ ತುಂಬಿಸಿಕೊಳ್ಳುವಂತ ಸ್ಥಿತಿ ಆಗಿದೆ ರೈತರಿಗೆ. ಪಾರ್ವತಿ, ಬರಗಾಲದ ಬವಣಿಗೆ ಭೂಮಿಯೇ ತತ್ತರಿಸಿ ಹೋಗಿದೆ ಪಾರ್ವತಿ. ಕರೋನಾ ಎಂಬ ಮಹಾಮಾರಿಗೆ ಜಗತ್ತೇ ಅಲ್ಲೋಲ ಕಲ್ಲೋಲವಾಗಿದೆ. ಹೌದಲ್ಲ ರೀ, ಈ ಕರೋನಾ ಎಂಬುದು ಅಷ್ಟೊಂದು ಭಯಾನಕ ಮಹಾಮಾರಿ ರೋಗ ಏನ್ರಿ? ಅದಕ್ಕೆ ನಮ್ಮ ಹಳ್ಳಿಯ ಜನ ಎಲ್ಲ ಮುಖಕ್ಕೆ ಮಾಸ್ಕ್ ಹಾಕಿಕೊಂಡು ವ್ಯಾಕ್ಸಿನ್ ಹಾಕ್ಸ್ಕೊಂಡು ಬರ್ತಾ ಇರೋದು. ಪಾರ್ವತಿ, ಅದಕ್ಕಾಗಿ ನಮ್ಮ ಬಬಲಾದಿ ಬದಾಶಿವ ಶಿಷ್ಯರು ಹೇಳಿದ್ದಾರೆ, ಮುಂದೊಂದು ದಿನ ನಿಮ್ಮ ಬಾಯಿಗೆ ಜೋಳಿಗೆ ಬಂದೇ ಬರುತ್ತೆ ಅನ್ನುವವರ ಮಾತು ಸತ್ಯವಾಯಿತು ಪಾರ್ವತಿ, ಇವತ್ತಿಗೆ ಸತ್ಯವಾಯಿತು. ನೀವಂದ ಹಾಗೆ ಅವರು ಅವತ್ತು ಆಡಿದ ಮಾತು ಇವತ್ತು ನಿಜವಾಯ್ತಲ್ಲ. ಆ ನನ್ನ ಸದಾಶಿವ ಅಜ್ಜ ಅದೇನೇ ನುಡಿಯನ್ನು ನುಡಿದ್ರು ಅದೆಲ್ಲ ನಿಜವೇ ಆಗುತ್ತಲ್ವೇನ್ರಿ? ನಿಜ ಪಾರ್ವತಿ, ಬಬಲಾದಿ ಮುತ್ಯರು ಸದಾಶಿವರು ದರಿಗಿಳಿದ ಬಂದ ಪರಮಾತ್ಮರು ಅವರು ಹೇಳಿದ ವಾಕ್ಯ ಸತ್ಯವಾಗಲೇಬೇಕು ಪಾರ್ವತಿ. ನುಡಿದಂತೆ ನಡೆಯುತ್ತಾರೆ ಆ ಬಬಲಾದಿ ಮುತ್ಯರು. ನಡಿ, ಇವತ್ತೇ ಹೋಗಿ ಆ ಬಬಲಾದಿ ಮುತ್ಯರ ಆಶೀರ್ವಾದವನ್ನು ಪಡೆದುಕೊಂಡು ಬರೋಣ. ಹೌದ್ರಿ, ನಾಳೆ ಖಂಡಿತವಾಗಿಯೂ ಆ ನಮ್ಮ ಅಜ್ಜನ ದರ್ಶನನ ನಾವಿಬ್ರು ಹೋಗಿ ಪಡೆಯೋಣ. ಅವ್ರನ್ನ ನಾವು ನೋಡ್ಲೇಬೇಕು ಸ್ವಾಮಿ. ಸಿಡಿದೆದ್ದ ಶಿವ ಮುತ್ಯರವರ ಆಶೀರ್ವಾದ ಪಡೆದು ಧನ್ಯರಾಗುಣ ಪಾರ್ವತಿ, ಧನ್ಯರಾಗುಣ. ಹಾ, ಅದು ಹೋಗ್ಲಿ ಬಿಡ್ರಿ. ಈ ನಮ್ಮ ಸರ್ಕಾರದವರು ಬಡ ಜನರಿಗಾಗಿ ಅಂತ ಗಂಗಾ ಕಲ್ಯಾಣ ಯೋಜನೆ ಅಡಿಯಲ್ಲಿ ಅದೇನೋ ಬೋರ್ ಹಾಕಿಸ್ಕೊಡ್ತೀವಿ, ಅದ್ರ ಜೊತೆಗೆ TCನೂ ಹಾಕಿಸ್ಕೊಡ್ತೀವಿ ಅಂತ ಹೇಳಿದ್ರು. ಅದಕ್ಕೆ ನೀವು ಅರ್ಜಿ ಕೂಡ ಹಾಕಿದ್ರಲ್ಲ, ಅದೆಲ್ಲ ಏನಾಯ್ತು ರೀ? ಪಾರ್ವತಿ, ಎಲ್ಲಿದೆ ಬಡವರಿಗೆ ನ್ಯಾಯ? ಎಲ್ಲಿದೆ ಇಲ್ಲಿ? ನಮ್ಮಂತವರಿಗೆ ಮುಂಜಾನೆಗೆ ಬೋರ್ ಹಾಕಿಸಲೆಂದು ಮುಂಜಾನೆಗೆ ಬಂದಿತ್ತು. ಆದರೆ ಆ ಕೆಟ್ಟ ರಂಗೇಗೌಡ ತನ್ನ ಕುತಂತ್ರದಿಂದ ನನ್ನ ಹೆಸರನ್ನು ತೆಗೆಸಿ ನನ್ನ ಬಾಲಿಗೆ ಬಂದಿದ್ದ ಬೋರನ್ನು ತನ್ನ ಹೊಲದಲ್ಲಿ ಹಾಕಿಸಿಕೊಂಡಿದ್ದಾನೆ ಪಾರ್ವತಿ. ಅಯ್ಯೋ ಪಾಪಿ, ಮನುಷ್ಯ ಏನ್ರಿ ಅವನು? ಅಲ್ಲ, ರಾಕ್ಷಸ. ಯಾಕ್ರಿ ಹೇಗೆ ಮಾಡ್ತಾರೆ ಇವರು? ಎಲೆಕ್ಷನ್ ಬಂದ್ರೆ ಸಾಕು, ಮನೆ ಮನೆಗೂ ಬರ್ತಾರೆ, ಕೈ ಮುಗಿತಾರೆ, ಕಾಲ್ ಬೀಳ್ತಾರೆ. ಕೊನೆಗೆ ನಮ್ಮಂತ ಬಡವರಿಂದ ಓಟ್ ಹಾಕಿಸ್ಕೊಂಡು ಆರಿಸಿ ಬಂದ ಈ ಹಾಳಾದ ರಾಜಕೀಯದವರು ನೀರು ಕೊಡ್ತೀನಿ, ಉದ್ಯೋಗ ಕೊಡಿಸ್ತೀನಿ ಅಂತ ಹೇಳ್ತಾನೆ ಮರ್ತು ಬಿಡ್ತಾರಲ್ಲ ರೀ. ಪಾರ್ವತಿ, ಮೊದಲು ಕೊಟ್ಟು ನಂತರ ಕಿತ್ತುಕೊಂಡು ತಿನ್ನುವರೆಂದರೆ ಈ
ರಾಜಕೀಯದವರು ಪಾರ್ವತಿ. ಹಾ ಪಾರ್ವತಿ ಬಾಯಿಲಿ. ಹಾ ನಮ್ಮ ಇಷ್ಟು 10 ವರ್ಷ ಕಳೆದರೂ ನಮ್ಮ ಮಡಿಲಿನಲ್ಲಿ ಒಂದು ಮಗುವಿನ ಜೋಗಳ ಹಾಡ ಕೇಳಲಿಲ್ಲ. ಅಂತ ಅದೃಷ್ಟ ಭಗವಂತ ನಮಗೆ ಬರೆದಿಲ್ಲಂತ ಕಾಣುತ್ತೆ. ಪ್ರತಿನಿತ್ಯ ಪೂಜೆ ಮಾಡುವ ನಾವು ಅವನನ್ನ ನೆನೆಸೋಣ ಪಾರ್ವತಿ. ಏನ್ರಿ, ನಾನು ಪ್ರತಿನಿತ್ಯ ಪೂಜೆ ಮಾಡಿ ಭಕ್ತಿಯಿಂದ ಭಗವಂತನಲ್ಲಿ ಕೈ ಮುಗಿದು ಬೇಡಿಕೊಳ್ಳುವುದು ಒಂದೇ ಒಂದು ರೀ, ಅದೇ ಆ ಭಾಗ್ಯವನ್ನ ಕೊಡು ನೀಲಕಂಠ ಅಂತ. ಹಾ ಪಾರ್ವತಿ, ನಿನ್ನ ಮಧುರ ಕಂಠದಿಂದ ಸೋಸಿ ಬರಲಿ ಒಂದು ಇಂಪಾದ ಸುಮಧುರ ಗೀತೆ. ನೋಡ್ರಿ, ಈಗ ಗೀತೆ ಎಲ್ಲ ಹಾಡೋದು ಬೇಡ, ಯಾಕಂದ್ರೆ ನನ್ನ ಮೈದುನರು ಬರೋ ಸಮಯವಾಗಿದೆ. ಅವ್ರೇನಾದ್ರೂ ನೋಡಿದ್ರೆ ಗತಿ ಏನಂತೀನಿ. ಪಾರ್ವತಿ, ನನಗೋಸ್ಕರ ಒಂದು ಹಾಡನ್ನ ಹಾಡು. ಆಯ್ತು ರೀ, ನಿನ್ನಿಷ್ಟ, ನೀನಿಷ್ಟ. ರವಿ ಜಾರಿಗ ಶಶಿ ಮೂಡಿದ ಹೋ ರವಿ ಜಾರಿದ ಶಶಿ ಮೂಡಿದ ರವಿ ಜಾರಿದ ಶಶಿ ಮೂಡಿದ ತಂಗಾಳಿ ಬಿಸಿ ಬಂತು ಗಂಧ ಚಲ್ಲಾಡಿ ಹೋತು ತುಂಬಿ ಆನಂದ ರವಿ ಜಾರಿ ಜೊತೆಯಾಗಿ ನಗೆಯಂತೆ ಹರಿದಾಡುವ ವನದಲ್ಲಿ ಹಾಯಾಗಿ ಓಡಾಡುವ ಗಿರಿಗೇರಿ ಗುಹೆಯಲ್ಲಿ ಒಂದಾಗುವ ಗಿರಿಗೇರಿ ಗುಹೆಯಲ್ಲಿ ಒಂದಾಗುವ ಈರುಳೆಲ್ಲವೂ ಇರುಳೆಲ್ಲ ಹಾಡೋಣ ಸಂಗೀತವ ರವಿ ಜಾರಿದ ಶಶಿ ಮೂಡಿದ ರವಿ ಜಾರಿದ ಶಶಿ ಮೂಡಿದ ತಂಗಾಳಿ ಬಿಸಿ ಬಂತು ಗಂಧ ಚೆಲ್ಲಾಡಿ ಹೋತು ತುಂಬಿ ಆನಂದ ಸಂಪಿಗೆಯ ಮುಡಿಯುವ ತಾಳೆ ಹೂ ಮೆತ್ತೆಯಲ್ಲಿ ಹೊರಳಾಡುವ ಈ ಜೊನ್ನ ಮಳೆಯಲ್ಲಿ ಮೈ ಮರೆಯುವ ಈ ಜೊನ್ನ ಮಳೆಯಲ್ಲಿ ಮೈ ಮರೆಯುವ ಓ ಸಂಗಾತಿಯೇ ಸಂಗಾತಿ ಉಯ್ಯಾಲೆ ಆಡೋಣವಾ ರವಿ ಜಾರಿದ ಶಶಿ ಮೂಡಿದ ರವಿ ಜಾರಿದ ಶಶಿ ಮೂಡಿದ ತಂಗಾಳಿ ಬಿಸಿ ಬಂತು ಗಂಧ ಚೆಲ್ಲಾಡಿ ಹೋತು ತುಂಬಿ ಆನಂದ ಹೋ
ಪಾರ್ವತಿ, ನನಗೆ ಸೌದತ್ತಿಯಲ್ಲಿ ರೈತ ಸಂಘದ ಮೀಟಿಂಗ್ ಇದೆ. ನಾನು ಬರುವುದು ಸ್ವಲ್ಪ ಲೇಟ್ ಆಗುತ್ತೆ. ಮನೆ ಕಡೆ ಒಬ್ಬಳೇ ಇರುತ್ತೀಯ, ಸ್ವಲ್ಪ ಜೋಪಾನ. ನಾನು ಬರ್ತೀನಿ. ಆಯ್ತು ರೀ, ಬೇಗ ಬಂದ್ಬಿಡಿ. ನಿಮ್ಮ ದಾರಿನೇ ಕಾಯ್ತಾ ಇರ್ತೀನಿ. La la la. Hey, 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 hey. La la la. Hey. ಈ ರಂಗೇಗೌಡನ ರಂಗಿನಾಟ ರಾಜಕೀಯ ಚದುರಂಗದಲ್ಲೆಲ್ಲ ನನ್ನ ಪಟ್ಟಧರಿಸಿ ಪಾರ್ವತಿಯ ಇಂಗಿನ ರಮಣೆಯಲ್ಲಿ ಪಾರ್ವತಿ, ನನ್ನ ಮುದ್ದುಗೊಂಬೆ ಪಾರ್ವತಿ. ಯಾರು? ಓ, ರಂಗೇಗೌಡ್ರು. ಏನು ಮತ್ತೆ ನನ್ನ ಮನೆ ಕಡೆ ನಿಮ್ಮ ಆಗಮನ? ಯಾಕೆ ಅಂತ ಕೇಳಬಹುದಾ? ಪಾರ್ವತಿ, ಬಡತನದಲ್ಲಿ ಬೆಂದು ಬಳಲಿ ಬೇಸತ್ತು ಬೇಜಾರದಲ್ಲಿರುವೆ. ನನ್ನ ಅರಮನೆಗೆ ಗುಟ್ಟಾಗಿ ಬಾ. ನಿನ್ನ ಪಟ್ಟ ಧರಿಸಿ ಮಾಡಿಬಿಡುವೆ. ಗೌಡ, ಬಾಯಿ ಬಿಗಿ ಹಿಡಿದು ಮಾತಾಡು. ಏನು ನಿನ್ನ ಮಾತು? ಪರವ ಸೊತ್ತು ಪಾಷಾಣ ಅಂತ ಕೇಳಿಲ್ವೇ ನೀನು? ಪಾರ್ವತಿ, ನಿನ್ನ ಕಂಡ ಕ್ಷಣ ನನ್ನ ಕಣ್ಣಿಗೆ ನಿದ್ದಿಲ್ಲ, ಮನಸ್ಸು ಸೋದ್ದಿಲ್ಲ. ನಿನ್ನ ಪ್ರೀತಿಗಾಗಿ ತೆರೆದಿರುವ ಹೃದಯ ಹುಚ್ಚನಂತೆ ಅಲಿಯುತ್ತಿದೆ. ಲೂಸ್ ಮಾತು ಹೇಳಿ ನಿನ್ನ ಕಾಮದ ಫ್ಯೂಸ್ ಅನ್ನ ಬೋರ್ಡ್ ನಲ್ಲಿ ಹಾಕ್ತೀನಿ ಅಂತ ಬಂದ್ರೆ ಅದೇ ನಿನ್ನ ಫ್ಯೂಸ್ ಅನ್ನ ಬರೀ ಕೈಯಿಂದ ಕಿತ್ತೆಸಿತಾರೆ ಕಣೋ ನನ್ನ ಮೈದುನರು. ತಲೆ ಮೇಲೆ ಕೆಂಪು ರೋಜ ಇಟ್ಟುಕೊಂಡು ತಿರುಗುವ ಹೆಣ್ಣು ನಿನಗೆ ಇಷ್ಟು ಸೊಕ್ಕಿರಬೇಕಾದ್ರೆ ಇನ್ನು ಕಾಲೇಜ್ ಕಲಿಯುವ ಕನ್ಯಾಮಣಿಗಳನ್ನೇ ಬಿಟ್ಟಿಲ್ಲ ಈ ರಂಗೇಗೌಡ. ಪತಿವ್ರತೆ ಎಂದು ಪೋಜ್ ಕೊಡುವ ನಿನ್ನ ಬಿಡ್ತೇನೆ ಆ ಪಾರ್ವತಿ. ಬಾಯಿ ಬಿಗಿ ಹಿಡಿದು ಮಾತಾಡು. ನಿನ್ನ ಊರ ಜನರೆಲ್ಲ ನಮ್ಮ ಪಾಲಿನ ದೇವರು ಅಂತ ತಿಳಿದು ಸದಾ ಪೂಜೆ ಮಾಡ್ತಾರಲ್ಲೋ. ದೇವರು ಶಿವನಿಗೆ ಗೌರಿಯೂ ಬೇಕು, ಪಾರ್ವತಿಯೂ ಬೇಕು. ಶ್ರೀಕೃಷ್ಣನಿಗೆ ರುಕ್ಮಿಣಿಯೂ ಬೇಕು, ರಾಧೆಯೂ ಬೇಕು. ಹಾಗೆ ಈ ರಂಗೇಗೌಡನಿಗೆ ನೀನು ಬೇಕು ಪಾರ್ವತಿ. ಅದು ಈ ಜನ್ಮದಲ್ಲೇ ಸಾಧ್ಯ ಇಲ್ಲ ಗೌಡ. ಮರ್ಯಾದೆಗೆ ಹೇಳಿದ ಮಾತನ್ನು ಕೇಳಿಕೊಂಡು ಹೊರಟು ಹೋದ್ರೆ ನಿನಗೇ ಒಳ್ಳೆಯದು. ನನ್ನ ಮೈದೂರ ಕೈಯಲ್ಲಿ ಸಿಕ್ಕರೆ ನಿನ್ನ ರೊಂಡವನ್ನ ತುಂಡ ಕತ್ತರಿಸಿ ಫುಟ್ಬಾಲ್ ತರ ಚಂಡಾಡ್ಬಿಡ್ತಾರೆ. ಸಮಯ ಸಾಧಿಸಿ ಬಂದಿರೋ ಸಾಧ್ವಿ ಶಿರೋಮಣಿ. ಬೇಗ ನನ್ನ ಒಳಗಾಗಿ ಬಿಡು ಪಾರ್ವತಿ ಪ್ರಿಯಾಮಣಿ. ಗೌಡ, ನೀನು ಬಾ ಎಂದಾಕ್ಷಣ ಬರೋಕೆ ಬೀದಿಲಿ ಸರ್ ಹಾಸೋಳಲ್ಲ ನಾನು. ಸಾಧ್ವಿ ಶಿರೋಮಣಿನೇ ಹೌದು, ಗಂಡನೇ ದೇವ್ರು ಅಂತ ಪೂಜೆ ಮಾಡೋ ಗರತಿನೂ ಹೌದು. ನನ್ನ ದಯವಿಟ್ಟು ಬಿಟ್ಟು ಹೊರಟು ಹೋಗಲಿಲ್ಲ. ಲೇ, ಜೀನ್ಸ್ ಪ್ಯಾಂಟು ತೊಟ್ಟು ತಿರುಗುವ ಕಾಲೇಜ್ ಕನ್ಯಾಮಣಿಗಳನ್ನ ಬಿಟ್ಟಿಲ್ಲ. ಗಂಡದೆ ಗರತಿ ಎಂದು ಗರ್ವ ಮಾಡುವ ನಿನ್ನ ಬಿಡ್ತೀನ. ಬಾರಲೇ ಬಾ. ಬೇಡ ಗೌಡ, ದಯವಿಟ್ಟು ಹಾಗೆ ಮಾಡಬೇಡ. ನಾನೊಬ್ಳು ನಿನ್ನ ಒಳ ಹುಟ್ಟಿದ ತಂಗಿ ಅಂತ ತಿಳಿದುಕೋ. ನಾನು ನಿನ್ನ ಬಾಯಿ ತುಂಬ ಅಣ್ಣ ಅಂತ ಕರಿತಾ ಇದ್ದೀನಿ. ದಯವಿಟ್ಟು ಕರುಣೆ ತೋರಿ ಬಿಟ್ಬೇಡ. ಪಕ್ಕದಲ್ಲಿ ಇರುವವರನ್ನು ತಂಗಿ ಎಂದು ಕರೆದರೆ ನಮ್ಮದು ತುಕ್ಕು ಹಿಡಿಯುವುದಿಲ್ಲವೇ? ಪಾರ್ವತಿ, ಬೇಗನೆ ಒಲಿದು ಬಂದರೆ ನಿನಗೆ ಪುತ್ರ ಭಾಗ್ಯ ಕೊಡುವೆ, ಇಲ್ಲವಾದರೆ
ನಿನ್ನ ಗಂಡನ ಸಾಯಿಸಿ ನಿನ್ನ ಸೌಭಾಗ್ಯ ತೆಗೆಯುವೆ. ಬೇಡಿ ಗೌಡ್ರೆ, ಹಾಗೆಲ್ಲ ಮಾಡಬೇಡಿ. ನಿಮ್ ದಮ್ಮಯ್ಯ ಅಂತೀರಿ, ನನ್ನ ಗಂಡನಿಗೆ ಮಾತ್ರ ಯಾವ ತೊಂದರೆನೂ ಕೊಡಬೇಡಿ ಹಾಗಂತ ಬೇಡ್ಕೋತೀನಿ ಅಂದ್ಕೊಂಡೇನೋ ನೀಚ. ಲೇ, ನಿನ್ನಲ್ಲಿ ತಾಕತ್ತಿದ್ದೆ ನಿಜವಾದ್ರೆ ನನ್ನ ಗಂಡನ ಮುಟ್ಟಿ ಆದ್ರೂ ನೋಡು. ಜೋಡಿ ಹುಲಿಗಳನ್ನ ಸೋಪಾನ ಮಾಡಿ ಹಿಂದೆ ಸಾಕು ಮರಿಯಾಗಿಟ್ಕೊಂಡಿದ್ದಾರೆ ಕಣೋ ನನ್ನ ಗಂಡ. ಅವರ ಕೈಯಲ್ಲಿ ಸಿಕ್ಕರೆ ನಿನ್ನ ಮರಣ ಮಾತ್ರ ಖಂಡಿತ. ಹೆಣ್ಣಿಗೆ ಹಠ ಇರಬಾರದು, ಗಂಡಿಗೆ ಚಟ ಇರಬಾರದು. ಲೇ, ಸುಮ್ಮನೆ ಒಪ್ಪಿ ನನ್ನವಳಾಗಿ ಬಾರಲೇ. ಬೇಡ ಗೌಡ, ಬೇಡ. ನಿನ್ ದಮ್ಮಯ್ಯ ಅಂತೀನಿ, ನಿನ್ನ ಕೈ ಮುಗಿದು ಬೇಡಿಕೊಳ್ತಾ ಇದ್ದೀನಿ. ನನ್ನ ಮೇಲೆ ಕರುಣೆ ತೋರು. ಅದನ್ನ ಬಿಟ್ಟು ನಿನ್ನ ಹಠವೇ ನಿನಗೆ ಹೆಚ್ಚಾಗಿದೆ. ಆದ್ರೆ ಹುಲಿ ಅಂತ ನನ್ನ ಮೈದುರ ಕೈಯಲ್ಲಿ ನಿನ್ನ ಮರಣ ಮಾತ್ರ ಖಂಡಿತ ಗೌಡ, ಖಂಡಿತ. ಕಣ್ಣಿಗೆ ಮಸ್ತ್ ಕಾಣುವ ನಿನ್ನ ಬೆಸ್ತನ ಹಾಗೆ ಬಲೆ ಬೀಸಿ ನಿನ್ನ ಯೌವನ ಸುಸ್ತು ಮಾಡಿ ನನ್ನ ಕಾಮದ ಹಸ್ತದಿಂದ ನಿನ್ನ ಕೆರೆಯಲ್ಲಿ ಮೀನಿನಂತೆ ಜೀವಿಸಲೇಬೇಕು. ಬಾರಲೇ ಬಾ. ಹೇ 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 ಯಾರೇ ನೀ ಯಾರೇ ಹೇಳಿಗ ಬಾರೇ ನಾನಿನ್ನ ಯಾಕೆ ಕಂಡೆ ಎಂದು ಕಾಣದ ಕೈಲಾಸ. ಪಾರ್ವತಿ, ಶೀಲ ಕಳೆದುಕೊಂಡು ನಿನಗೆ ವನವಾಸ. ಇನ್ನು ಮುಂದೆ ಸಾಕಪ್ಪ ಅನಿಸಬೇಕು ಈ ರಂಗೇಗೌಡನ ಸವಾಸ. ಬರ್ತೀನಿ ಪಾರ್ವತಿ, ಇನ್ನ ಮುಗುದಿಲ್ಲ. ಮತ್ತೆ ನೆಕ್ಸ್ಟ್ ಪ್ರವೇಶದಾಗ ಬಂದೇ ಬರುತ್ತೇನೆ. ಅಯ್ಯೋ ದೇವಿ, ನಾನಾವ ಅಪರಾಧ ಮಾಡಿದೆ ಅಂತ ನನಗಿಂತ ಶಿಕ್ಷೆಯನ್ನ ಕೊಟ್ಟೆ. ಆ ಪಾಪಿಗೆ ಅಂಗಲಾಚಿ ಬೇಡಿಕೊಂಡ್ರು ಕರುಣೆ ಇಲ್ಲದೆ ಹತ್ತಿರ ಹಾಗೆ ಕೊಕ್ಕಿ ತಿಂದು ಬಿಟ್ನಲ್ಲ ನನ್ನ ದೇಹವನ್ನ. ಈಗ ನಾನು ಯಾವ ಮುಖವನ್ನು ಹೊತ್ತು ಈ ಭೂಮಿ ಮೇಲೆ ಬದುಕಲಿ? ನನ್ನ ಪತಿ ದೇವರಿಗೆ ನಾನೇನು ಅಂತ ಉತ್ತರ ಕೊಡಲಿ ಭಗವಂತ? ನಾನೇನು ಅಂತ ಉತ್ತರ? ಇಲ್ಲ ಇಲ್ಲ, ನಾನು ಬದುಕಬಾರ್ದು, ನಾನು ಬದುಕಬಾರ್ದು, ನಾನು ಬದುಕಬಾರ್ದು. ಒಂದು ವೇಳೆ ನಾನೇನಾದ್ರೂ ಸತ್ತು ಹೋದ್ರೆ ಈ ಪಾಪಿಯ ಮಾಡಿದ ನೀಚ ಕೃತ್ಯ ಹೇಗೆ ಗೊತ್ತಾಗ್ಬೇಕು? ಇವನ ಮರಣವನ್ನ ನನ್ನ ಕಣ್ಣಾರೆ ನಾನು ಹೇಗೆ ನೋಡ್ಬೇಕು? ಹೌದು ಹೌದು, ನಾನು ಬದುಕಬೇಕು. ಇವನನ್ನ ನನ್ನ ಕಣ್ಣಾರೆ ರಕ್ತ ಹರಿಯುವುದನ್ನ ನೋಡ್ಬೇಕು. ಅವನ ಮರಣ ನೋಡೋದಕ್ಕಾದ್ರೂ ನಾನು ಬದುಕಲೇಬೇಕು, ನಾನು ಬದುಕಲೇಬೇಕು. ಸ್ವಾಮಿ ಸ್ವಾಮಿ, ನನ್ನ ಕ್ಷಮಿಸಬೇಡಿ ಸ್ವಾಮಿ, ನನ್ನ ಕ್ಷಮಿಸಬೇಡಿ.
ಈ ಮೈ ಸಂಧಾನ ಸಂತಾನ ಸಂತಾನ ನಿನ್ನ ನಗುವೆ ಚಂದನ ಬಾರೋ ಕೇಳೋ ನನ್ನ ರಾಜ್ಕುಮಾರ ನನ್ನ ರಾಜ್ಕುಮಾರ ಹತ್ತೂರಲ್ಲಿ ನಿನ್ನಂತ ಗಂಡ್ಯಾರಿಲ್ಲಿ ಈ ಇಬ್ಬರಲ್ಲಿ ನಿನ್ನಂತ ಗಂಡ್ಯಾರಿಲ್ಲಿ ಕರೆ ಕಾಯಿ ಮನೆ ಒಕ್ಕರೆ 6 ತಿಂಗಳ ಮನೆ ಬಿಡಬೇಕು. ಈ ಚಕ್ರವರ್ತಿ ಎಂಟ್ರಿ ಕೊಟ್ರೆ ಈ ಲೋಕ ಬಿಟ್ಟು ಪರಲೋಕಕ್ಕೆ ಹೋಗಬೇಕು. ನೈಟ್ ಕ್ಲಬ್ ಅಂದ್ರೆ ಡ್ಯಾನ್ಸರ್ ಇರುತ್ತೆ, ಸಿಗರೆಟ್ ಸೇರಿದ್ರೆ ಕ್ಯಾನ್ಸರ್ ಬರುತ್ತೆ. ನಾನು ಗುಡಿಗೆ ಆರ್ಭಟ ಮಾಡಿದ್ರೆ ಸಾಕು, ರಿಯಲ್ ಎಸ್ಟೇಟ್ ಬಿಲ್ಡಿಂಗ್ಗಳ ಎಗುರು ಹೋಗುತ್ತೆ. ನಾನು ಸೈಲೆಂಟ್ ಆದ್ರೆ ಮೈಕ್ ಚಕ್ರವರ್ತಿ, ವೈಲೆಂಟ್ ಆದ್ರೆ ಸೈಕೋ ಚಕ್ರವರ್ತಿ. ಐ ಆಮ್ ದಿ ವಿಲನ್.